वक्रतुंड महाकाय सुयतोषी नमः निर्विघ्नं कुरु मे देव सर्वकार्येषु सर्वदा ब्रह्मानंदं कर्मसुखदं केवलं ज्ञानमूर्तिं द्वंद्वातीतं गगनसदृशं तत्त्वमस्याभिलक्ष्यं एकं नित्यं निरंतरं सर्वदि साक्षीभूतं भावातीतं त्रिगुणरहितं सद्गुरुं प्रणमामि गुरुर्ब्रह्मा गुरुर्विष्णुः गुरुर्देवो महेश्वरः गुरुस्साक्षात् परब्रह्म तस्मै श्रीगुरवे नमः जयाकाजनी जन्मनामा जयाने सदा वासनामा जयाचामुखी सर्वदा सद्गुरुनाथ महाराज जय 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 रघुवीर समर्थ श्री राम समर्थ विदेहापरी चालवोनी प्रपंच मुमुक्षु जनालाय अध्यात्म चर्चा करोनी बहुलोक जय मेलवीति नमस्कार त्या ब्रह्म चैतन्य मूर्ति सद्गुरुनाथ महाराज की जय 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 रघुवीर समर्थ समर्थ सद्गुरु श्री ब्रह्मचैतन्य महाराज अनुग्रहदिंद सद्गुरु श्री ब्रह्मानंद महाराज श्री क्षेत्र बेळधडियल्लि अखंडवागि सद्गुरु सेवेयल्लि तत्पररागिरतक्कंतवरागि गुरुपौर्णिमा उत्सवन्नु मोदलु पूर्वभावियागि नाम सप्ताहदोंदिगे आचरिस्ता इरुवुदु ಅನ್ನುವಂಥ ಒಂದು ಚರಿತ್ರ ಭಾಗವನ್ನು ನಾವು ಶುರು ಮಾಡ್ತಾ ಇದ್ದೀವಿ. ಮೊನ್ನೆ ನಿನ್ನೆ ನಾವು ಓದಿದ್ವಿ, ಆದರೆ ಇವತ್ತು ಮತ್ತೆ ತಿರುಗಿ ಓದುವಷ್ಟು ಪರ್ಯಾಪ್ತವಾಗುವಷ್ಟು ವಿಷಯವನ್ನು ಬರೀಲಿಕ್ಕೆ ಇನ್ನೂ ಸಾಧ್ಯ ಆಗಿಲ್ಲ ಅನ್ನುವಂಥ ದೃಷ್ಟಿಯಿಂದ ಇವತ್ತು ಬರೆದಿರ್ತಕ್ಕಂಥದ್ದನ್ನು ನಾವು ನಾಳೆ ಇದೇ ಸಂದರ್ಭದಲ್ಲಿ ಅದನ್ನು ಓದ್ತೀವಿ. ಆದ್ದರಿಂದ ಇವತ್ತು ಸಮರ್ಥ ಶ್ರೀ ರಾಮದಾಸ ಸ್ವಾಮಿಗಳು ಚಾಪಳದಲ್ಲಿ ಮಠವನ್ನು ಕಟ್ಟಿ ಪ್ರತಿ ವರ್ಷ ರಾಮನವಮಿ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾ ಇದ್ದರು. ಒಂದು ವರ್ಷ ಅಕಸ್ಮಾತ್ತಾಗಿ ಅರ್ಥಾತ್ ಆ ಉತ್ಸವಕ್ಕಾಗಿ ಪ್ರತಿ ವರ್ಷ ಛತ್ರಪತಿ ಶಿವಾಜಿ ತನ್ನ ಒಂದು ಅರಮನೆಯಿಂದ ಆ ಉತ್ಸವಕ್ಕಾಗಿ ಬೇಕಾಗ್ತಕ್ಕಂಥ ದವಸ ಧಾನ್ಯಗಳನ್ನು ಪಟ್ಟು ಕಳಿಸ್ತಾ ಇದ್ದ. ಒಂದು ವರ್ಷ ಯೋಗಾಯೋಗ ಹೇಗೆ ಬಂತು ಅಂದರೆ, ಛತ್ರಪತಿ ಶಿವಾಜಿ ಬಹಳ ದೂರ ಒಂದು ಜೈತ್ರ ಯಾತ್ರೆಯಲ್ಲಿ ಹೋಗಿರುವಾಗ ಈ ಕಡೆಗೆ ಅರಮನೆಯಿಂದ ದವಸ ಧಾನ್ಯ ಬರುವುದು ಸ್ವಲ್ಪ ಅಸ್ತವ್ಯಸ್ತವಾಯಿತು. ಆವಾಗ ಎಲ್ಲ ಸಮರ್ಥರು ಶಿಷ್ಯರಿಗೆ ಚಿಂತೆ ಆಯಿತು, ಇನ್ನು ಕೇವಲ 15-20 ದಿನಗಳಲ್ಲಿ ಉತ್ಸವ ಪ್ರಾರಂಭ ಆಗ್ತದೆ. ಅರ್ಥಾತ್ ಏನು ಅಂದರೆ ಛತ್ರಪತಿಯಿಂದ ಬರ್ತಕ್ಕಂಥ ದವಸ ಧಾನ್ಯ ಬರಲಿಲ್ಲ, ಇನ್ನು ಉತ್ಸವ ಹೆಂಗೆ ಮಾಡಬೇಕು ಅನ್ನುವಂಥದ್ದು. ಆವಾಗ ಸಮರ್ಥರು ಇನ್ನೆಲ್ಲ ಸಮರ್ಥರ ಮುಂದೆ ಹೇಳಿದಾಗ ಆಗಲಿ, ರಘುವೀರ ಸಮರ್ಥಿದ್ದಾನೆ, ಅವನ್ನೆಲ್ಲ ವ್ಯವಸ್ಥೆ ಮಾಡ್ತಾನೆ ಅಂತ ಹೇಳಿದರು. ಆಮೇಲೆ ಅವತ್ತೇ ಅದೇ ದಿವಸ ರಾತ್ರಿ ಸಮರ್ಥರು ಕಲ್ಯಾಣ ಸ್ವಾಮಿಯನ್ನು ಕರೆದು ಶೀಲಾರ್ತಿಯರು ಎಲ್ಲ ಆದಮೇಲೆ ಕಲ್ಯಾಣ ಸ್ವಾಮಿ ಹೇಳಿದರು, ಲೇಖನಿಯನ್ನು ಮತ್ತು ಬರೀತಕ್ಕಂಥ ಪತ್ರಗಳನ್ನು ತೊಗೊಂಡು ಬಾ ಅಂತ ಹೇಳಿದರು. ಅದಕ್ಕನುಸಾರವಾಗಿ ಕಲ್ಯಾಣ ಸ್ವಾಮಿ ಲೇಖನ ಮತ್ತು ಲೇಖನಿ ಹಾಗೂ ಪತ್ರಗಳನ್ನು ತಗೊಂಡು ಸಮರ್ಥರ ಜೊತೆಗೆ ಹೋದರು. ಆವಾಗ ಸಮರ್ಥರು ಒಂದು ಏಕಾಂತವಾದ ಸ್ಥಾನದಲ್ಲಿ ಕುಳಿತು ಎರಡೂ ಕಡೆಗೆ ಪ್ರಣತಿಗಳನ್ನು ಹಚ್ಚಿಟ್ಕೊಂಡು ದೀಪವನ್ನು
ಶಾಂತವಾಗಿ ಕಣ್ಣು ಮುಚ್ಚಿಕೊಂಡು ಕೂತುಕೊಂಡು ಕಲ್ಯಾಣ ಸ್ವಾಮಿಗೆ ಬರೀಲಿಕ್ಕೆ ಹೇಳಿದರು. ಕಲ್ಯಾಣ ಸ್ವಾಮಿ ಅವರು ಹೇಳಿದಂತೆ ಬರಿತಾ ಇದ್ದರು. ಅವರು ಆ ಕಡೆ ಈ ಕಡೆ ನೋಡಿದನೇ, ಮಧ್ಯದಲ್ಲಿ ಸ್ವಲ್ಪನೂ ವಿರಾಮ ಇಲ್ಲದೆ ನಿರಂತರವಾಗಿ 205 ಶ್ಲೋಕ ಹೇಳಿದರು. ಗಣಾಧೀಶ ಯೋಗೀಶ ಸರ್ವಗುಣಾಂಚ ಮೂಳಾರಂಭ ಆರಂಭತೋ ನಿರ್ಗುಣಾಚ ನಮೋ ಶಾರದ ಮೂಲ ಚತ್ವಾದಿವಾಚ ಗಮು ಪಂಥ ಆನಂತ್ರಯ ರಾಘವಾಚ ಎಂಬ ಶ್ಲೋಕದಿಂದ ಪ್ರಾರಂಭ ಮಾಡಿ, ಮನಾಚಿ ಶತೆ ಐಕತ ದೋಷ ಜಾತಿ ಮತಿಮಂದತೆ ಸಾಧನ ಯೋಗ್ಯ ಹೋತಿ ಕೆಢೆ ಜ್ಞಾನ ವೈರಾಗ್ಯ ಸಾಮರ್ಥ್ಯ ಅಂಗಿ ಮಣೇದಾಸ ವಿಶ್ವಾಸದ ಮುಕ್ತಿ ಭೋಗಿ ಅನ್ನುವಂಥ 205 ಶ್ಲೋಕಗಳನ್ನು ನಿರಂತರವಾಗಿ ಹೇಳಿ ಬರೆಯಿಸಿದರು. ಆಮೇಲೆ ತಮ್ಮ ಶಿಷ್ಯರಿಗೆಲ್ಲರಿಗೂ ಅದನ್ನೆಲ್ಲ ಅವರು ಬರ್ಕೊಂಡು ಎಲ್ಲರೂ ಕಂಠಪಾಠ ಮಾಡಿರಿ ಅಂತ ಹೇಳಿ, ಆಮೇಲೆ ಎಲ್ಲರಿಗೂ ಹೇಳಿದರು, ಒಂದೊಂದು ಜೋಳಿಗೆ ತಗೊಳ್ರಿ, ಒಂದೊಂದು ಕಡೆಗೆ ಹೋಗಿ ಪ್ರತಿಯೊಬ್ಬರ ಮನೆ ಮುಂದೆ ನಿಂತು ಈ ಶ್ಲೋಕಗಳನ್ನು ಹೇಳಬೇಕು, ಜಯ ಜಯ ರಘುವೀರ ಸಮರ್ಥ ಅನ್ನಬೇಕು, ಆಮೇಲೆ ಭಿಕ್ಷಾಂದೇಹಿ ಅಂತ ತಿಳ್ಕೊಂಡು ಹೇಳಿ ಭಿಕ್ಷೆಯನ್ನು ಹಾಕಿಸ್ಕೊಂಡು ಬರಬೇಕು ಅಂತ ಹೇಳಿದಾಗ, 15 ದಿನಗಳಲ್ಲಿ ಶಿವಾಜಿ ಕಡೆಯಿಂದ ಏನು ಒಂದು ದವಸ ಧಾನ್ಯ ಬರ್ತಿತ್ತು ಅದರ 3 ಪಟ್ಟು ದವಸ ಧಾನ್ಯ ಈ ಭಿಕ್ಷೆಯಿಂದನೇ ಬಂತು. ಎಲ್ಲ ಶಿಷ್ಯರಿಗೂ ಒಳ್ಳೆ ಉತ್ಸಾಹ ಆಯಿತು. ಸಮೃದ್ಧವಾಗಿ ಎಲ್ಲ ಸಾಮಗ್ರಿಗಳಿತ್ತು ಅಂದರೆ ಉತ್ಸವ ಮಾಡೋರಿಗೆ ಒಳ್ಳೆ ಸಂತೋಷ ಆಗ್ತದೆ. ಅದಕ್ಕನುಸಾರವಾಗಿ ಭಾಳ ಸಂಭ್ರಮದಿಂದ ಉತ್ಸವ ಆಯಿತು. ಆಮೇಲೆ ಶಿವಾಜಿಗೆ ಅದು ಗೊತ್ತಾದಾಗ ಅವನಿಗೆ ಬಹಳ ಮನಸ್ಸಿಗೆ ಕಳವಳಿ ಆಯಿತು. ಆದರೆ ಒಂದು ದೃಷ್ಟಿಯಿಂದ ಅವನಿಗೆ ಸಮಾಧಾನ ಏನಾಯಿತು ಅಂದರೆ, ಆಧ್ಯಾತ್ಮಿಕ ಜಗತ್ತಿಗೆ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಸಾಧನೆಯಲ್ಲಿ ಸಾಧಕನಿಗೆ ಸಾಧನೆಯಲ್ಲಿ ಪ್ರೇರಣೆ ಮಾಡತಕ್ಕಂಥ ಮತ್ತು ಸಾಧಕನ ಕೈ ಹಿಡ್ಕೊಂಡು ಒಂದೊಂದು ಹೆಜ್ಜೆ ನಡೆಸುತ್ತಾ ಅವನನ್ನು ಪರಮಾತ್ಮನ ಸಾನ್ನಿಧ್ಯಕ್ಕೆ ಕರೆದುಕೊಂಡು ಹೋಗಲಿಕ್ಕೆ ಸಮರ್ಥವಾಗಿರ್ತಕ್ಕಂಥ ವಿಚಾರಗಳ ಒಂದು ಸಂಗ್ರಹ ಅನ್ನೋದು ಶ್ಲೋಕಗಳ ರೂಪದಲ್ಲಿ ಪ್ರಾಪ್ತವಾಯಿತು ಅನ್ನೋ ದೃಷ್ಟಿಯಿಂದ ಶಿವಾಜಿಗೆ ಬಹಳ ಸಂತೋಷ ಆಯಿತು. ಅವನೂ ಕೂಡ ಈ ಶ್ಲೋಕಗಳನ್ನು ಬರ್ಕೊಂಡು ಅವನು ಅವುಗಳನ್ನು ನಿತ್ಯ ಪಾಠ ಮಾಡ್ತಾ ಇದ್ದ. ಅರ್ಥಾರ್ಥ ಏನು ಅಂದರೆ, ಮರಾಠಿ ವಾಂಗ್ಮಯದಲ್ಲಿ ಈ ಶ್ಲೋಕಗಳು ಸಾಧಕನಿಗೆ ವಿಷಯ ಮುಖ್ಯವಾಗಿ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಹೆಜ್ಜೆ ಹೆಜ್ಜೆಗೂ ಮಾರ್ಗದರ್ಶನ ಮಾಡ್ತಕ್ಕಂಥವಳು. ಸಾಧಕನ ಬಹಿರಂಗವನ್ನು ಮತ್ತು ಅಂತರಂಗವನ್ನು ಕೂಡನೇ ಅರ್ಥಾತ್ ನಿರ್ಮಲಗೊಳಿಸಿ ಅವನನ್ನು ಭಗವಂತನ ಸಾಕ್ಷಾತ್ಕಾರಕ್ಕೆ ಯೋಗ್ಯನನ್ನಾಗಿ ಮಾಡುವಂಥ ಬಹಳ ದೊಡ್ಡ ಸಾಮರ್ಥ್ಯವುಳ್ಳಂಥ ಈ ಶ್ಲೋಕಗಳನ್ನು ನಾವು ಇವಾಗ, ಮತ್ತು ಈ ಶ್ಲೋಕಗಳು ಮರಾಠಿಯಲ್ಲಿರೋದರಿಂದ ಸಾಮಾನ್ಯವಾಗಿ ಸಾಮಾನ್ಯ ಜನರಿಗೆ ಮತ್ತು ಆಗಿನ ಭಾಷೆಯಲ್ಲಿರೋದರಿಂದ ಮರಾಠಿ ಜನರಿಗೇ ಇದೇನಾಗುವುದಿಲ್ಲ ಅಂದರೆ, ಈ ಶ್ಲೋಕಗಳು ಸಮಗ್ರವಾಗಿ ಅವುಗಳ ಭಾವ ಏನದನ್ನು ತಿಳಿಯೋದಿಲ್ಲ ಮತ್ತು ಅವುಗಳನ್ನು ನಾವು ಸಮಗ್ರವಾಗಿ ತಿಳ್ಕೊಳ್ಳಿಕ್ಕೆ ಶಕ್ಯ ಆಗುವುದಿಲ್ಲ ಅನ್ನುವಂಥ ದೃಷ್ಟಿಯಿಂದ ಪರಮ ಪೂಜ್ಯ ಬೆಲ್ಸರೆ ಬಾಬಾ ಅವರು ಅದನ್ನು ಮರಾಠಿಯಲ್ಲಿ ಅದರದ್ದು ಭಾವಾರ್ಥ ಮತ್ತು ವಿವರಣೆ ಬರೆದಿರೋದು ಅದು ಅತ್ಯಂತ ವಿಲಕ್ಷಣವಾಗಿರ್ತಕ್ಕಂಥದ್ದು ಮತ್ತು ಮುಖ್ಯತಃ ಸಾಧಕರಿಗೆ ಮಾರ್ಗದರ್ಶನವನ್ನು ಉಂಟು ಮಾಡ್ತಕ್ಕಂಥ ಇಷ್ಟೊಂದು ಅತ್ಯಂತ ಎಲ್ಲ ಕಡೆಯಿಂದಲೂ ಸಮಗ್ರವಾಗಿ ಅಂದರೆ ಎಲ್ಲ ಬಾಜುದಿಂದಲೂ ನಮಗೆ ಮಾರ್ಗದರ್ಶನ ಮಾಡುವಂಥ ಶ್ಲೋಕಗಳು ಅರ್ಥಾತ್ ವಾಂಗ್ಮಯ ಏನದನ್ನು ಬಹಳ ದುರ್ಲಭವಾಗಿರ್ತಕ್ಕಂಥದ್ದು. ಅಂಥ ಈ ವಾಂಗ್ಮಯವು ನಮಗೆ ಉಪಲಬ್ಧವಾಗಿರುವುದು ಕನ್ನಡ ಭಾಷೆಯಲ್ಲಿ ಶ್ರೀ ಮಹಾರಾಜರ ಅನುಗ್ರಹದಿಂದ, ಸಮರ್ಥರ ಅನುಗ್ರಹದಿಂದ ನಮಗೆ ಕನ್ನಡದಲ್ಲಿ ಉಪಲಬ್ಧವಾಗಿರುವುದು ನಮ್ಮ ಭಾಗ್ಯದ. ಆ ದೃಷ್ಟಿಯಿಂದ ನಾವು ಇದನ್ನು ಪ್ರತಿ ದಿವಸ ಶ್ರವಣ ಮಾಡ್ತಾ ಇದ್ದೀವಿ. ಅರ್ಥ ಅದೇ ರೀತಿಯಾಗಿ ಇವತ್ತು ಸಹಿತ ನಾವು ಇದನ್ನು ಶ್ರವಣ ಮಾಡೋಣ. ಈ ಶ್ಲೋಕಗಳನ್ನು ನಾವೆಲ್ಲರೂ ಶ್ರವಣ ಮಾಡಿದ್ದೀವಿ. ಇವತ್ತಿನಿಂದ ಇವತ್ತು 116ನೇ ಶ್ಲೋಕದಿಂದ ಮುಂದಿನ ಶ್ಲೋಕಗಳನ್ನು ಶ್ರವಣ ಮಾಡೋಣ. ಮುಖ್ಯವಾಗಿ ಸಾಧಕರು ಪುನಃ ಪುನಃ ಓದಿ ಮನನ ಮಾಡುವಂಥ ಶ್ಲೋಕಗಳಾಗಿರೋದರಿಂದ ಇವನ್ನು ಪ್ರತಿಯೊಬ್ಬರೂ ಬರೀಬೇಕು, ಮತ್ತೊಂದ್ಸಲ ಓದಬೇಕು ಮತ್ತು ನಿತ್ಯ ಜೀವನದಲ್ಲಿ ನಾವು ಪ್ರತಿ ದಿವಸ ಯಾವುದಾದ್ರೂ ಒಂದು ನಿಶ್ಚಿತ ಸಮಯದಲ್ಲಿ ಕನಿಷ್ಠ ಒಂದು 13 ಶ್ಲೋಕಗಳನ್ನಾದರೂ ನಾವು ಅವುಗಳನ್ನು ಮನನ ಅರ್ಥಾರ್ಥ ಇನ್ನೊಂದು ಅರ್ಥಗಳ ಕಡೆಗೆ ಲಕ್ಷ್ಯ ಕೊಟ್ಟು ಅಂತ ಇರೋದನ್ನೂ ಸಹಿತ ನಾವು ರೂಢಿಯಲ್ಲಿಟ್ಟುಕೊಂಡ್ರೆ
ನಮಗಿನ್ನು ಬಹಳಷ್ಟು ಮಾರ್ಗದರ್ಶನ ಮಾಡ್ತದೆ ಆಗ್ತದೆ. ಆ ದೃಷ್ಟಿಯಿಂದ ನಾವು ಇದನ್ನು ಓದಿ ಇದಾದ ಮೇಲೆ ಇದೇ ರೀತಿಯಾಗಿ ಅವಕಾಶ ಇತ್ತು ಅಂತಂದರೆ ಜ್ಞಾನೇಶ್ವರ ಮಹಾರಾಜರು ಬರೆದಿರ್ತಕ್ಕಂಥ ನಾಮಸ್ಮರಣೆ ಬಗ್ಗೆ ಮತ್ತು ಸಾಧನೆ ಬಗ್ಗೆ ಸಮಗ್ರವಾದ ಒಂದು ವಿಚಾರಗಳನ್ನು ಒಳಗೊಂಡಿರತಕ್ಕಂಥ ಹರಿಪಾಠ ಅನ್ನುವಂಥದ್ದನ್ನು ನಾವು ಓದಬೇಕು ಅನ್ನುವಂಥದ್ದು ಅಪೇಕ್ಷಾ ಇದೆ. ಅದು ಸಹಿತ ಶ್ರೀ ಮಹಾರಾಜರ ಅನುಗ್ರಹದಿಂದ ಪೂರ್ಣ ಆಗಬಹುದು. ಆ ರೀತಿಯಾಗಿ ಈ ಎರಡೂ ಪುಸ್ತಕಗಳು ನಮಗೆ ನಾಮಸಾಧಕರಿಗೆ ವಿಶೇಷತಃ ಬಹಳಷ್ಟು ಮಾರ್ಗದರ್ಶಕವಾಗಿರೋದರಿಂದ ನಾವು ಇದನ್ನು ಶ್ರವಣ ಮಾಡುವ ಅಂತ ಹೇಳಿ ಶ್ರೀರಾಮ ಸಮರ್ಥ ಭಗವಂತನು ಭಕ್ತನು ಉಪೇಕ್ಷೆ ಮಾಡುವುದಿಲ್ಲ. ಶ್ಲೋಕ 116 ಬಹುಶ ಪಿತಾ ಕಷ್ಟಲ ಅಂಬರುಷಿ ತಯಾ ಚೇ ಸ್ವಯ ಶ್ರೀಹರಿ ಜನ್ಮಸೋಷಿ ದಿಲಾಕ್ಷೀರ ಸಿಂಧೂ ತಯಾ ಉಪಮಾನಿ ಉಪೇಕ್ಷಿ ಕದಾ ದೇವ ಭಕ್ತಾಭಿಮಾನಿ. ಭಾವಾರ್ಥ, ಅಂಬರೀಷ ರಾಜನಿಗೆ ಶಾಪದಿಂದ ಬಹಳ ಕಷ್ಟವಾಯಿತು. ಅದಕ್ಕಾಗಿ ಭಗವಂತನು ಗರ್ಭವಾಸ ಅನುಭವಿಸಿದನು. ಭಗವಂತನು ಉಪಮನ್ಯುವಿಗೆ ಕ್ಷೀರಸಾಗರ ಕೊಟ್ಟನು. ತಾತ್ಪರ್ಯವೇನೆಂದರೆ ಭಗವಂತನು ಭಕ್ತರ ಕೈವಾರಿಯಾಗಿರುತ್ತಾನೆ, ಅವನು ಭಕ್ತರು ಉಪೇಕ್ಷೆ ಮಾಡುವುದಿಲ್ಲ. ವಿವರಣೆ 1, ಅಂಬರೀಷ ರಾಜನು ದೊಡ್ಡ ವಿಷ್ಣು ಭಕ್ತನಾಗಿದ್ದನು. ಅವನು ಏಕಾದಶಿಯ ವ್ರತ ಮಾಡುತ್ತಿದ್ದನು. ದ್ವಾದಶಿಯಂದು ಅಕಸ್ಮಾತ್ತಾಗಿ ದೂರ್ವಾಸ ಋಷಿಗಳು ಬಂದರು. ರಾಜನವರಿಗೆ ಊಟಕ್ಕೆ ಆಮಂತ್ರಿಸಿದನು. ಅವರು ಸ್ನಾನ ಸಂಧ್ಯಾದಿಗಳನ್ನು ಮಾಡಲು ನದಿಗೆ ಹೋದರು. ಅಲ್ಲಿಂದ ಅವರಿಗೆ ತಿರುಗಿ ಬರಲು ವಿಳಂಬವಾಯಿತು. ಅಷ್ಟರಲ್ಲಿ ದ್ವಾದಶಿಯ ಸಮಯವು ಮುಗಿಯುತ್ತಾ ಬಂದಿತ್ತು. ಆದ್ದರಿಂದ ರಾಜನು ತೀರ್ಥ ತೆಗೆದುಕೊಂಡು ಪಾರಣಿ ಮಾಡಿದನು. ದೂರ್ವಾಸರಿಗೆ ಸಿಟ್ಟು ಬಂದಿತು. ಅವನು ತನ್ನ ಜಡೆಯಲ್ಲಿಯೇ ಒಂದು ಕೂದಲಿನಿಂದ ಕೃತ್ಯೆಯನ್ನು ನಿರ್ಮಾಣ ಮಾಡಿ ರಾಜನ ಮೇಲೆ ಬಿಟ್ಟನು. ಆದರೆ ಭಗವಂತನ ಸುದರ್ಶನ ಚಕ್ರವು ಆ ಕೃತ್ಯೆಯನ್ನು ಸುಟ್ಟು ಹಾಕಿತು ಹಾಗೂ ದುರ್ವಾಸನ ಬೆನ್ನು ಹತ್ತಿತು. ದುರ್ವಾಸನು ಭಗವಂತನಿಗೆ ಶರಣು ಹೋದನು. ಆಗ ಅದು ನಿಂತಿತು. ಅಂಬರೀಷನನ್ನು ದುರ್ವಾಸನ ಶಾಪದಿಂದ ಬಿಡಿಸುವುದಕ್ಕಾಗಿ ಭಗವಂತನು ಸಂತೋಷದಿಂದ ಜನ್ಮ ತೆಗೆದುಕೊಂಡನು. ಅವನು ಭಕ್ತನಿಗಾಗಿ ಗರ್ಭವಾಸದ ಕಷ್ಟವನ್ನು ಕೂಡ ಸಹನೆ ಮಾಡಿದನು. 2, ಉಪಮನ್ಯು ವ್ಯಾಘ್ರಪಾದ ಋಷಿಯ ಹಿರಿಯ ಮಗನು. ಅವನು ಒಮ್ಮೆ ಇನ್ನೊಬ್ಬ ಋಷಿಯ ಆಶ್ರಮದಲ್ಲಿ ಆಡಲು ಹೋಗಿದ್ದನು. ಅಲ್ಲಿ ಅವನಿಗೆ ಆಕಳ ಧಾರೋಷ್ಣ ಹಾಲನ್ನು ಕುಡಿಯಲ್ಪಟ್ಟರು. ಅದನ್ನು ಕುಡಿದವನಿಗೆ ಅತ್ಯಂತ ಆನಂದವಾಯಿತು. ಮರುದಿವಸ ಮನೆಯಲ್ಲಿ ತಾಯಿಯು ಪ್ರತಿದಿನದಂತೆ ನೀರಿನಲ್ಲಿ ಹಿಟ್ಟು ಕಲಿಸಿ ಕುಡಿಯಲು ಕೊಟ್ಟಳು. ಅವನು ಅದನ್ನು ಕುಡಿಯಲೊಲ್ಲನು. ಆ ಋಷಿಯ ಮನೆಯಲ್ಲಿ ಕೊಟ್ಟ ಹಾಲಿನಂಥ ಹಾಲು ಬೇಕೆಂದು ಹಠ ಮಾಡತೊಡಗಿದನು. ದರಿದ್ರ ತಾಯಿಯ ಕಣ್ಣುಗಳಲ್ಲಿ ನೀರು ಬಂದವು. ಆಗ ಅವಳು ಅವನಿಗೆ, ಮಗು, ನಾವು ಬಡವರಿರುತ್ತೇವೆ, ನಮಗೆ ಪ್ರತಿ ದಿವಸ ಆಕಳ ಹಾಲು ಎಲ್ಲಿಂದ ಸಿಕ್ಕೀತು? ಹಿಂದಿನ ಜನ್ಮದಲ್ಲಿ ನಾವು ಭಗವಂತನ ಭಕ್ತಿ ಮಾಡಿರುವುದಿಲ್ಲ, ಆದ್ದರಿಂದ ನಮ್ಮ ಪಾಲಿಗೆ ಬಡತನ ಬಂದಿರುತ್ತದೆ ಅಂದರು. ಅದನ್ನು ಕೇಳಿ ಉಪಮನ್ಯು ಮನಃಪೂರ್ವಕ ಭಗವಂತನ ಉಪಾಸನೆ ಮಾಡಿದನು. ಭಗವಂತನು ಪ್ರಸನ್ನನಾಗಿ ಅವನಿಗೆ ಕ್ಷೀರಸಾಗರವನ್ನು ಬಹುಮಾನವನ್ನಾಗಿ ಕೊಟ್ಟನು. ಅಲ್ಲದೆ ಅವನಿಗೆ ದೀರ್ಘಾಯುಷ್ಯವನ್ನು ಕೂಡ ಕೊಟ್ಟನು. ಪುರಾಣಗಳಲ್ಲಿ ಉಪಮನ್ಯು ಉತ್ತಮ ಭಕ್ತನೆಂದು ಪ್ರಸಿದ್ಧನಾಗಿರುತ್ತಾನೆ. ಜಯ ಜಯ ರಘುವೀರ ಸಮರ್ಥ ಶ್ರೀರಾಮ ಸಮರ್ಥ. ಶ್ಲೋಕ 117 ಧುರುಲೇ ಕರೋ ಬಾಪುಡೆ ದೈನ್ಯವಾಣಿ ಕೃಪಾ ಭಾಗಿತಾ ದೀಧಲಿ ಭೇಟಿ ದೇಣಿ ಚಿರಂಜೀವತಾರಾಂಗಣಿ ಪ್ರೇಮ ಖಾಣಿ ಉಪೇಕ್ಷಿ ಕದಾ ದೇವ ಭಕ್ತಾಭಿಮಾನಿ. ಭಾವಾರ್ಥ, ದೀನನಾದ ಧ್ರುವನು ಚಿಕ್ಕ ಬಾಲಕನಾಗಿದ್ದನು. ಅವನು ಭಗವಂತನಲ್ಲಿ ಕರುಣೆ ಯಾಚಿಸಿದನು. ಭಗವಂತನು ಅವನಿಗೆ ದರ್ಶನ ಕೊಟ್ಟನು. ಇಷ್ಟೇ ಅಲ್ಲದೆ ಅವನ ಭಕ್ತಿಗೆ ಮೆಚ್ಚಿ ಅವನಿಗೆ ತಾರಾಂಗಣದಲ್ಲಿ ಸ್ಥಿರವಾದ ಸ್ಥಾನ ಕೊಟ್ಟನು. ತಾತ್ಪರ್ಯವೇನೆಂದರೆ ಭಗವಂತನು ಭಕ್ತರ ಕೈವಾರಿಯಾಗಿರುತ್ತಾನೆ, ಅವನು ಭಕ್ತರ ಉಪೇಕ್ಷೆ ಮಾಡುವುದಿಲ್ಲ. ವಿವರಣೆ, ಉತ್ತಾನಪಾದನಿಗೆ ಇಬ್ಬರು ರಾಣಿಯರು, ಒಬ್ಬಳು ಸುನೀತಿ ಹಾಗೂ ಇನ್ನೊಬ್ಬಳು ಸುರುಚಿ. ಸುನೀತಿ ರಾಜನಿಗೆ ಸೇರುತ್ತಿರಲಿಲ್ಲ, ಸುರುಚಿಯು ಪ್ರಿಯ ರಾಣಿಯಾಗಿದ್ದರು. ಸುನೀತಿಯ ಮಗನು ಧ್ರುವನು. ಅವನು ಒಮ್ಮೆ ರಾಜನು ಸಿಂಹಾಸನದ ಮೇಲೆ ಕುಳಿತಾಗ ಅವನ ತೊಡೆಯ ಮೇಲೆ ಕುಳಿತಿದ್ದನು. ಸುರುಚಿಯು ಅವನನ್ನು ಕೆಳಗೆ ಎಳೆದಳು. ಆಗ ಅವನು ಅಳುತ್ತ ತಾಯಿಯ ಕಡೆಗೆ ಹೋದನು. ತಾಯಿಯು ಅವನಿಗೆ, ನೀನು ಭಗವಂತನ ಉಪಾಸನೆ ಮಾಡಿರುವುದಿಲ್ಲ, ಆದ್ದರಿಂದ ರಾಜನ ಹೊಟ್ಟೆಯಿಂದ ಹುಟ್ಟಿ ಬಂದರೂ
ನಿನಗೆ ರಾಜ್ಯಪದದ ಭಾಗ್ಯವಿಲ್ಲ ಅಂದಳು. ಆಗ ಧ್ರುವನು ಭಗವಂತನ ಶೋಧ ಮಾಡುವುದಕ್ಕಾಗಿ ಮನೆ ಬಿಟ್ಟು ಕಾರಿಗೆ ಹೊರಟನು. ದಾರಿಯಲ್ಲಿ ಅವನಿಗೆ ನಾರದರು ಭೇಟಿಯಾದರು. ಅವರು ಅವನಿಗೆ ನಾಮ ಕೊಟ್ಟರು. ಧ್ರುವನು ಅತ್ಯಂತ ಉತ್ಕಟತೆಯಿಂದ ಹಾಗೂ ಶ್ರದ್ಧೆಯಿಂದ ನಾಮಸ್ಮರಣೆ ಮಾಡಿದನು. ಅದರಿಂದ ಅವನ ವೃತ್ತಿಗಳು ತನ್ಮಯವಾದವು. ಅವನಿಗೆ ಭಗವಂತನ ದರ್ಶನವಾಯಿತು. ಅವನು ನಾಮಸ್ಮರಣೆಯಲ್ಲಿ ಎಷ್ಟು ತನ್ಮಯನಾಗಿದ್ದನೆಂದರೆ ಭಗವಂತನು ಅವನ ಮುಂದೆ ಬಂದು ನಿಂತರು ಅವನು ಅವನ ಕಡೆಗೆ ಲಕ್ಷ್ಯ ಕೊಡಲಿಲ್ಲ. ಆಗ ಭಗವಂತನು ವಾತ್ಸಲ್ಯದಿಂದ ಅವನ ಗಲ್ಲಕ್ಕೆ ಶಂಖ ಸ್ಪರ್ಶ ಮಾಡಿದನು. ಆಗ ಅವನಲ್ಲಿ ಒಮ್ಮೆಲೆ ಪ್ರತಿಭೆ ಜಾಗೃತವಾಗಿ ಅವನು ಭಗವಂತನ ಸ್ತುತಿ ಮಾಡಿದನು. ಧ್ರುವನು ಮುಂದೆ ಅನೇಕ ವರ್ಷ ರಾಜ್ಯವಾಳಿದನು. ಆಕಾಶದಲ್ಲಿಯ ತಾರಾಂಗಣದಲ್ಲಿ ಅವನಿಗೆ ಧ್ರುವ ಪದ ಪ್ರಾಪ್ತವಾಯಿತು. ಜಯ ಜಯ ರಘುವೀರ ಸಮರ್ಥ ಶ್ರೀರಾಮ ಸಮರ್ಥ. ಶ್ಲೋಕ 118. ಗಜೇಂದ್ರೋ ಮಹಾಸಂಕಟಿ ವಾಸಪಾಹೇ ದಯಾಕಾರಣೇ ಶ್ರೀಹರಿ ಧಾವತಾಹೇ ಉಡೀಘಾತಲೀತಾಹಲ ಜೀವದಾನಿ ಉಪೇಕ್ಷೀ ಕದಾರಾ ದೇವ ಭಕ್ತಾಭಿಮಾನಿ. ಭಾವಾರ್ಥ: ಗಜೇಂದ್ರನ ಮೇಲೆ ಪ್ರಾಣ ಸಂಕಟ ಒದಗಿ ಬಂದಿತು. ಅದು ಭಗವಂತನನ್ನು ಕರೆಯಿತು. ಅಲ್ಲದೆ ಅದು ಭಗವಂತನ ಪ್ರತೀಕ್ಷೆ ಮಾಡತೊಡಗಿತು. ಅದಕ್ಕಾಗಿ ಭಗವಂತನು ಓಡುತ್ತಾ ಬಂದನು. ಅಲ್ಲದೆ ಅದರ ಪ್ರಾಣ ಉಳಿಸಿದನು. ತಾತ್ಪರ್ಯವೇನೆಂದರೆ ಭಗವಂತನು ಭಕ್ತನ ಕೈವಾರಿಯಾಗಿರುತ್ತಾನೆ. ಅವನು ಭಕ್ತರ ಉಪೇಕ್ಷೆ ಮಾಡುವುದಿಲ್ಲ. ವಿವರಣೆ: ಒಮ್ಮೆ ಗಜೇಂದ್ರವೆಂಬ ಆನೆಯು ಒಂಟಿ ಸರೋವರದಲ್ಲಿ ತನ್ನ ಸ್ತ್ರೀಯರನ್ನು ಕರೆದುಕೊಂಡು ಜಲಕ್ರೀಡೆ ಆಡುತ್ತಿತ್ತು. ಒಂದು ಅತ್ಯಂತ ಬಲಾಢ್ಯವಾದ ಮೊಸಳೆಯು ಗಜೇಂದ್ರನ ಕಾಲು ಹಿಡಿದು ನೀರಿನಲ್ಲಿ ಎಳೆಯತೊಡಗಿತು. ಆಗ ಗಜೇಂದ್ರನು ತನ್ನ ಎಲ್ಲ ಬಲವನ್ನು ಪಣಕ್ಕೆ ಹಚ್ಚಿ ಆ ಮೊಸಳೆಯೊಂದಿಗೆ ಹೋರಾಟ ಮಾಡಿತು. ಅನಂತರ ಅದು ಬಲಹೀನವಾಗಿ ವ್ಯಾಕುಲವಾಯಿತು. ಆಗ ಅದು ಅತ್ಯಂತ ಆಪ್ತಭಾವನೆಯಿಂದ ಕರೆಯತೊಡಗಿತು. ಭಗವಂತನು ಅದರ ಆಪ್ತಭಾವನೆಯನ್ನು ಕೇಳಿ ಗರುಡನ ಮೇಲೆ ಆರೂಢನಾಗಿ ಬಂದನು. ಭಗವಂತನನ್ನು ನೋಡಿದೊಡನೆ ಗಜೇಂದ್ರನು ತನ್ನ ಸೊಂಡೆಯಲ್ಲಿ ಒಂದು ಕಮಲ ತೆಗೆದುಕೊಂಡಿತು. ಹಾಗೂ ಅದನ್ನು ಭಗವಂತನಿಗೆ ಅರ್ಪಿಸುತ್ತಾ, ಹೇ ನಾರಾಯಣ, ನೀನು ಸಮಸ್ತ ಬ್ರಹ್ಮಾಂಡಗಳ ಒಡೆಯನಾಗಿರುತ್ತಿ, ನಾನು ನಿನಗೆ ನಮಸ್ಕಾರ ಮಾಡುತ್ತೇನೆ ಎಂದು ಅತ್ಯಂತ ದೈನ್ಯದಿಂದ ಅಂದಿತು. ಕೂಡಲೇ ಭಗವಂತನು ಸುದರ್ಶನ ಚಕ್ರ ಬಿಟ್ಟನು. ಹಾಗೂ ಮೊಸಳೆಯ ಸಂಹಾರ ಮಾಡಿದನು. ಗಜೇಂದ್ರನನ್ನು ಸಂರಕ್ಷಿಸಿದನು. ಜಯ ಜಯ ರಘುವೀರ ಸಮರ್ಥ ಶ್ರೀರಾಮ ಸಮರ್ಥ. ಶ್ಲೋಕ 119. ಅಜಾಮೇಳ ಪಾಪಿ ತಯಾ ಅಂತ ಅಲ್ಲ ಉಪಾಳೋಪನೇತೋ ಜನೀ ಮುಕ್ತ ಕೇಲ ಅನಾಥಾಸಿಯಾಧಾರ ಚಕ್ರಪಾಣಿ ಉಪೇಕ್ಷೀ ಕದಾ ರಾಮ ಭಕ್ತಾಭಿಮಾನಿ. ಭಾವಾರ್ಥ: ಪಾಪಿಯಾದ ಅಜಾಮಣ್ಣ ಅಂತಕಾಲ ಬಂದಾಗ ಭಗವಂತನು ಅವನನ್ನು ಅತ್ಯಂತ ದಯತೋರಿ ಮುಕ್ತಗೊಳಿಸಿದನು. ಯಾರೂ ಆಧಾರವಿಲ್ಲದವರಿಗೆ ಭಗವಂತನು ಆಧಾರನಾಗಿರುತ್ತಾನೆ. ತಾತ್ಪರ್ಯವೇನೆಂದರೆ ಭಗವಂತನು ಭಕ್ತರ ಕೈವಾರಿಯಾಗಿರುತ್ತಾನೆ. ಅವನು ಭಕ್ತರ ಉಪೇಕ್ಷೆ ಮಾಡುವುದಿಲ್ಲ. ವಿವರಣೆ: 1. ಅಜಾಮಿಳನೆಂಬ ಒಬ್ಬ ಸಾಮಾನ್ಯ ಮನುಷ್ಯನಿದ್ದನು. ಅವನು ಸ್ತ್ರೀಯರಲ್ಲಿ ಆಸಕ್ತನಾಗಿದ್ದನು. ಅವನಿಗೆ ಒಬ್ಬ ಹೆಣ್ಣು ಮಗಳ ಸಹವಾಸದಲ್ಲಿ ಮಕ್ಕಳಾಗಿದ್ದವು. ಅವರಲ್ಲಿಯ ಕೊನೆಯ ಮಗನಿಗೆ ಅವನು ನಾರಾಯಣ ಎಂದು ಹೆಸರಿಟ್ಟಿದ್ದನು. ಅಜಾಮಿಳನಿಗೆ ಆ ಮಗನ ಮೇಲೆ ಅತ್ಯಂತ ಪ್ರೀತಿ ಇದ್ದಿತು. ಆದ್ದರಿಂದ ಅವನನ್ನು ಯಾವಾಗಲೂ ನೆನೆಸುತ್ತಿದ್ದನು. ಅಜಾಮಿಳನಿಗೆ ಅಂತಕಾಲದಲ್ಲಿ ಮಗನ ಧ್ಯಾಸ ಹತ್ತಿತು. ಆದ್ದರಿಂದ ಅವನು ನಿರಂತರ ನಾರಾಯಣ ನಾಮದ ಸ್ಮರಣೆ ಮಾಡತೊಡಗಿದನು. ಅವನ ಆ ತನ್ಮಯ ವೃತ್ತಿಯನ್ನು ನೋಡಿ ಭಗವಂತನು ಅವನನ್ನು ಮುಕ್ತಗೊಳಿಸಿದನು. 2. ಜೀವವು ಅಪೂರ್ಣವಾಗಿರುವುದರಿಂದ ಯಾರದ್ದಾದರೂ ಅಥವಾ ಯಾವುದರದ್ದಾದರೂ ಆಧಾರ ತೆಗೆದುಕೊಳ್ಳದ ಹೊರತು ಅದಕ್ಕೆ ಬದುಕಲು ಬರುವುದಿಲ್ಲ. ಆದರೆ ಒಬ್ಬ ಭಗವಂತನ ಆಧಾರದ ಹೊರತು ಉಳಿದೆಲ್ಲ ಆಧಾರಗಳು ಅಪೂರ್ಣವೇ ಆಗಿರುತ್ತವೆ. ಅವೆಲ್ಲವುಗಳನ್ನು ಬದಿಗೆ ಸರಿಸಿ ಭಗವಂತನನ್ನು ಕರೆದರೆ ಅವನು ನಿಶ್ಚಿತವಾಗಿ ಸಹಾಯ ಮಾಡುತ್ತಾನೆ. ಜಗತ್ತಿನ ಆಧಾರವಾದ ಭಗವಂತನ ಕಡೆಗೆ ನಾವು ಅನಾಥರಾಗಿ ಹೋದರೆ ಅವನು ಸಂಪೂರ್ಣವಾಗಿ ನಮ್ಮವನೇ ಆಗುತ್ತಾನೆ. ಜಯ ಜಯ ರಘುವೀರ ಸಮರ್ಥ. ಶ್ಲೋಕ ಶ್ರೀರಾಮ ಸಮರ್ಥ. ಶ್ಲೋಕ 120. ವಿಧಿ ಕಾರಣೇ ದಾಹಲ ಮತ್ಸ್ಯವೇಗಿ ಧರೀ ಕೂರ್ಮರೂಪೇ ಧರಾ ಪೃಷ್ಠಿ ಪೃಷ್ಠಭಾಗಿ ಜನಾ ರಕ್ಷಣಾ ಕಾರಣೇ ನೀಚಯೋನಿ ಉಪೇಕ್ಷಿ ಕದಾ ದೇವ ಭಕ್ತಾಭಿಮಾನಿ. ಭಾವಾರ್ಥ: ಭಗವಂತನು ಬ್ರಹ್ಮದೇವನಿಗಾಗಿ ಕೂಡಲೇ ಮೀನು ಆದನು. ಅದೇ ರೀತಿಯಾಗಿ ಆಮೆ ರೂಪವನ್ನು ಧಾರಣೆ ಮಾಡಿ ಬೆಂದ ಮೇಲೆ ಭೂಮಿಯನ್ನು ಹೊತ್ತುಕೊಂಡನು.
ಜನರ ಸಂರಕ್ಷಣೆಗಾಗಿ ಅವನು ಕ್ಷುದ್ರ ಯೋನಿಗಳಲ್ಲಿ ಜನ್ಮ ತಾಳಿದನು. ತಾತ್ಪರ್ಯವೇನೆಂದರೆ ಭಗವಂತನು ಭಕ್ತರ ಕೈವಾರಿಯಾಗಿರುತ್ತಾನೆ, ಅವನು ಭಕ್ತರ ಉಪೇಕ್ಷೆ ಮಾಡುವುದಿಲ್ಲ. ವಿವರಣೆ ಒಂದು, ಈ ವಿಶ್ವದ ಪ್ರಳಯಕಾಲ ಒದಗಿ ಬಂದಾಗ ಬ್ರಹ್ಮದೇವನ ರಾತ್ರಿ ಪ್ರಾರಂಭವಾಯಿತು. ಬ್ರಹ್ಮದೇವನು ಮಲಗಿಕೊಂಡನು. ಅವನ ಮುಖದಿಂದ ವೇದಗಳು ಹೊಮ್ಮುತ್ತಿದ್ದವು. ಅವುಗಳನ್ನು ಹರಣ ಮಾಡಬೇಕೆಂಬ ಉದ್ದೇಶದಿಂದ ಹಯಗ್ರೀವನೆಂಬ ದೈತ್ಯನು ಓಡಿ ಹೋಗತೊಡಗಿದನು. ಭಗವಂತನು ಅವನನ್ನು ನೋಡಿದನು. ಕೂಡಲೇ ಮೀನಿನ ರೂಪ ಧರಿಸಿಕೊಂಡು ಭಗವಂತನು ಹಯಗ್ರೀವನನ್ನು ಕೊಂದನು. ವೇದಗಳನ್ನು ತಂದು ಬ್ರಹ್ಮದೇವನಿಗೆ ಕೊಟ್ಟನು. ಇದು ಮತ್ಸ್ಯಾವತಾರವಾಗಿರುತ್ತದೆ. ಎರಡು, ದೇವತೆಗಳು ಹಾಗೂ ದೈತ್ಯರು ಸಮುದ್ರ ಮಂಥನ ಮಾಡಿದರು. ಆಗ ಅವರು ಮಂದರ ಪರ್ವತವನ್ನು ಕಡಗೋಲು ಮಾಡಿದರು. ಕಡೆಯುವುದು ಪ್ರಾರಂಭವಾದಾಗ ಕಡಗೋಲು ಒಮ್ಮೆಲೆ ಮುಳುಗತೊಡಗಿತು. ಆಗ ದೇವತೆಗಳಿಗೆ ಅಭಯ ಕೊಟ್ಟು ಭಗವಂತನು ಆಮೆಯ ರೂಪ ಧರಿಸಿದನು ಹಾಗೂ ಪರ್ವತವನ್ನು ತನ್ನ ಬೆನ್ನ ಮೇಲೆ ಹೊತ್ತುಕೊಂಡು ಮೇಲೆ ಬಂದನು. ಇದು ಕೂರ್ಮಾವತಾರವಾಗಿರುತ್ತದೆ. ಮೂರು, ಹಿರಣ್ಯಾಕ್ಷ ಹಾಗೂ ಇತರ ದೈತ್ಯರು ಭೂಮಿಯನ್ನು ಸಮುದ್ರದಲ್ಲಿ ಎಳೆದುಕೊಂಡು ಹೊರಟಿದ್ದರು. ಪೃಥ್ವಿಯನ್ನು ಮುಳುಗಿಸಿ ಬಿಡಬೇಕೆಂಬುದು ಅವರ ವಿಚಾರವಾಗಿತ್ತು. ಇಂಥ ಸಂಕಟದ ಪ್ರಸಂಗದಲ್ಲಿ ಬ್ರಹ್ಮದೇವನ ಮೂಗಿನಿಂದ ಒಂದು ಪ್ರಚಂಡ ವರಾಹವು ಹಂದಿಯು ನಿರ್ಮಾಣವಾಯಿತು. ಅದು ಹಿರಣ್ಯಾಕ್ಷನ ವಧೆ ಮಾಡಿತು ಹಾಗೂ ತಾನು ಸ್ವತಃ ವಿರಾಟ್ ಸ್ವರೂಪವನ್ನು ತಾಳಿ ಭೂಮಿಯನ್ನು ಮೇಲೆ ತಂದಿತು. ಇದು ವರಾಹ ಅವತಾರವಾಗಿರುತ್ತದೆ. ಸಂತ ಸಜ್ಜನರ ರಕ್ಷಣೆಗಾಗಿ ಭಗವಂತನು ಕ್ಷುದ್ರ ಯೋನಿಗಳಲ್ಲಿ ಕೂಡ ಪ್ರವೇಶ ಮಾಡಿ ಅವರನ್ನು ಸಂರಕ್ಷಿಸಿದನು. ಜಯ ಜಯ ರಘುವೀರ ಸಮರ್ಥ ಶ್ರೀರಾಮ ಸಮರ್ಥ. ಶ್ಲೋಕ 121. ಮಹಾಭಕ್ತ ಪ್ರಹ್ಲಾದ ಖಾ ಕಷ್ಟವೀಲ ಮನೋನೀತಯ ಕಾರಣೇ ಸಿಂಹಧಾಲ ನಯ ಜ್ವಾಳ ವಿಶಾಳ ಸನ್ನಿಧ ಕೋಹಿ ಉಪೇಕ್ಷಿ ಕದಾರಾಮ್ ದೇವ ಭಕ್ತಾಭಿಮಾನಿ. ಭಾವಾರ್ಥ, ಪ್ರಹ್ಲಾದನು ದೊಡ್ಡ ಭಕ್ತನಾಗಿದ್ದನು. ಹಿರಣ್ಯಕಶ್ಯಪನು ಅವನನ್ನು ಅನೇಕ ಪ್ರಕಾರದಿಂದ ಪೀಡಿಸತೊಡಗಿದಾಗ ಅವನಿಗಾಗಿ ಭಗವಂತನು ಸಿಂಹವಾದನು. ಅವನ ಮೈಯಲ್ಲಿಂದ ಪ್ರಚಂಡ ಜ್ವಾಲೆ ಹೊರಬೀಳುತ್ತಿತ್ತು. ಆದ್ದರಿಂದ ಅವನ ಹತ್ತಿರ ಯಾರೂ ಹೋಗುತ್ತಿರಲಿಲ್ಲ. ತಾತ್ಪರ್ಯವೇನೆಂದರೆ ಭಗವಂತನು ಭಕ್ತರ ಕೈವಾರಿಯಾಗಿರುತ್ತಾನೆ, ಅವನು ಭಕ್ತರನ್ನು ಉಪೇಕ್ಷಿಸುವುದಿಲ್ಲ. ವಿವರಣೆ ಒಂದು, ಹಿರಣ್ಯಕಶ್ಯಪು ಎಂಬ ದೊಡ್ಡ ಪರಾಕ್ರಮಿ ದೈತ್ಯನಿದ್ದನು. ಅವನು ಬಹಳ ದೊಡ್ಡ ತಪಶ್ಚರ್ಯವನ್ನು ಮಾಡಿದ್ದನು. ಅವನ ಹೊಟ್ಟೆಯಿಂದ ಪ್ರಹ್ಲಾದನು ಹುಟ್ಟಿದನು. ಪ್ರಹ್ಲಾದನಿಗೆ ಭಗವಂತನ ಬಗ್ಗೆ ಪ್ರೀತಿ ಇರುವಷ್ಟು ಹಿರಣ್ಯಕಶ್ಯಪುವಿಗೆ ದ್ವೇಷವಿದ್ದಿತು. ಪ್ರಹ್ಲಾದನು ನಿರಹಂಕಾರಿ ಹಾಗೂ ತ್ಯಾಗಿಯಾದಷ್ಟು ಹಿರಣ್ಯಕಶ್ಯಪು ಭೋಗಿ ಹಾಗೂ ವಿಲಾಸಿಯಾಗಿದ್ದನು. ಅತ್ಯಂತ ಬಾಲ್ಯದಿಂದಲೂ ಪ್ರಹ್ಲಾದನಿಗೆ ನಾಮಸ್ಮರಣೆಯ ರುಚಿ ಹತ್ತಿದ್ದಿತು. ಹಿರಣ್ಯಕಶ್ಯಪನಿಗೆ ಇದು ಸೇರಲಿಲ್ಲ. ಮಗನ ತಲೆಯಲ್ಲಿ ತುಂಬಿದ ಭಗವಂತನ ಈ ಹುಚ್ಚು ದೂರವಾಗಬೇಕೆಂದು ಹಿರಣ್ಯಕಶ್ಯಪನು ಅವನಿಗೆ ಬಹಳಷ್ಟು ಕಷ್ಟಕೊಟ್ಟನು. ಭಕ್ತನ ಕಷ್ಟ ಪರಾಕಾಷ್ಠೆಯಾದಾಗ ಭಗವಂತನು ನರಸಿಂಹರೂಪದಿಂದ ಪ್ರಕಟನಾದನು. ಆಗುವ ದೈತ್ಯನ ವಧ ಮಾಡಿದನು. ಭಗವಂತನು ಹಿರಣ್ಯಕಶ್ಯಪುವಿನ ಕರುಳನ್ನು ಹೊರಗೆ ತೆಗೆದಾಗಲೂ ಅವನ ಕೈ ತಲವಾರದ ಕಡೆಗೆ ಹೋಗುತ್ತಿತ್ತು. ಆಗಲೂ ಕೂಡ ಅವನಿಗೆ ನಮಸ್ಕಾರ ಮಾಡುವ ಬುದ್ಧಿ ಆಗಲಿಲ್ಲ. ಅಹಂಕಾರ ಅಭಿಮಾನವು ಹೇಗೆ ಇರುತ್ತದೆ ಎಂದರೆ ಅಥವಾ ಇದಕ್ಕಾಗಿ ನರಸಿಂಹಾವತಾರವಾಗಿತ್ತು. ಜಯ ಜಯ ರಘುವೀರ ಸಮರ್ಥ ಶ್ರೀರಾಮ ಸಮರ್ಥ. ಶ್ಲೋಕ 122. ಕೃಪಾಭಾಗಿತಾ ದಾಹದ ವಜ್ರಪಾಣಿ ದಯಾಕಾರಣೇ ವಾಮನು ಚಕ್ರಪಾಣಿ ದ್ವಿಜಾಕಾರಣೇ ಭಾರ್ಗವ ಚಾಪಪಾಣಿ ಉಪೇಕ್ಷಿ ಕದಾ ದೇವ ಭಕ್ತಾಭಿಮಾನಿ. ಭಾವಾರ್ಥ, ಇಂದ್ರನು ಕರುಣೆಯಾಚಿಸಿದಾಗ ಭಗವಂತನು ಅವನಿಗಾಗಿ ವಾಮನನಾದನು. ಅದೇ ಭಗವಂತನು ಬ್ರಾಹ್ಮಣರಿಗಾಗಿ ಪರಶುರಾಮನಾದನು. ತಾತ್ಪರ್ಯವೇನೆಂದರೆ ಭಗವಂತನು ಭಕ್ತರ ಕೈವಾರಿಯಾಗಿರುತ್ತಾನೆ, ಅವನು ಭಕ್ತರನ್ನು ಉಪೇಕ್ಷೆ ಮಾಡುವುದಿಲ್ಲ. ವಿವರಣೆ, ಪ್ರಹ್ಲಾದನ ಮೊಮ್ಮಗನು ಹಾಗೂ ವಿರೋಚನನ ಮಗನಾದ ಬಲಿಯು ಬಹಳ ದೊಡ್ಡ ಪರಾಕ್ರಮಿಯಾಗಿದ್ದನು. ಇಂದ್ರಪದ ಪ್ರಾಪ್ತಿಗಾಗಿ ಅವನು 100 ಯಜ್ಞಗಳನ್ನು ಮಾಡುವ ಪ್ರತಿಜ್ಞೆ ಮಾಡಿದ್ದನು. ಅವುಗಳಲ್ಲಿ 99 ಯಜ್ಞಗಳು ಪೂರ್ಣವಾಗಿದ್ದವು. ಆಗ ಇಂದ್ರನು ಅತ್ಯಂತ ಗಾಬರಿಯಾದನು ಹಾಗೂ ವಿಷ್ಣುವಿಗೆ ಶರಣು ಹೋದನು. ವಿಷ್ಣು ಅದಿತಿಯ ಹೊಟ್ಟೆಯಿಂದ ವಾಮನಾಗಿ ಜನ್ಮ ತಾಳಿದನು. ವಾಮನನು ಬಲಿಯ ಹತ್ತಿರ 3 ಪಾದ ಭೂಮಿ ದಾನ ಕೇಳಿದನು. ದೈತ್ಯ ಗುರುವಾದ ಶುಕ್ರಾಚಾರ್ಯನು ದಾನ ಕೊಡುವುದಕ್ಕೆ ಸ್ಪಷ್ಟವಾದ ವಿರೋಧ ಮಾಡಿದನು. ಆದರೆ ಉದಾರ ಮನಸ್ಸಿನ ಬಲಿಯು ವಾಮನನ ಕೈಯಲ್ಲಿ ನೀರು ಬಿಟ್ಟನು. ಕೂಡಲೇ ವಾಮನನು ವಿಸ್ತಾರ ಹೊಂದಿದನು. ಅವನು ಒಂದು ಕಾಲಿನಿಂದ ಭೂಮಿಯನ್ನು ವ್ಯಾಪಿಸಿದನು.
ಹಾಗೂ ಎರಡನೇ ಕಾಲದಿಂದ ಆಕಾಶವನ್ನು ವ್ಯಾಪಿಸಿದನು. ಅವನು ತನ್ನ ಮೂರನೇ ಕಾಲನ್ನು ಬಲಿಯ ಮಸ್ತಕದ ಮೇಲೆ ಇಟ್ಟು ಅವನನ್ನು ಪಾತಾಳಕ್ಕೆ ಒತ್ತಿದನು. ಎರಡು, ಪರಶುರಾಮನು ಜಮದಗ್ನಿಯ ಮಗನು. ಕಾರ್ತವೀರ್ಯ ರಾಜನು ಒಮ್ಮೆ ಜಮದಗ್ನಿಯ ಆಶ್ರಮದಲ್ಲಿ ಒಂದು ಆಕಳನ್ನು ಹರಣ ಮಾಡಿದನು. ಆಗ ಪರಶುರಾಮನು ಅಲ್ಲಿ ಇರಲಿಲ್ಲ. ಅವನು ಬಂದ ಮೇಲೆ ಕಾರ್ತವೀರ್ಯನೊಂದಿಗೆ ಯುದ್ಧ ಮಾಡಿ ಅವನನ್ನು ಸೋಲಿಸಿದನು. ಕಾರ್ತವೀರ್ಯನ ಮಗನು ಇದರ ಪ್ರತಿಕಾರ ಮಾಡುವುದಕ್ಕಾಗಿ ಜಮದಗ್ನಿಯನ್ನು ಸಂಹಾರ ಮಾಡಿದನು. ಇದರಿಂದ ಪರಶುರಾಮನು ಸರ್ವ ಕ್ಷತ್ರಿಯರನ್ನು ಸಂಹರಿಸಿ ಭಯಂಕರ ಪ್ರತಿಜ್ಞೆ ಮಾಡಿದನು. ಅದಕ್ಕಾಗಿ ಅವನು 21 ಬಾರಿ ಪ್ರದಕ್ಷಿಣೆ ಮಾಡಿ ಕ್ಷತ್ರಿಯರನ್ನು ಸಂಹರಿಸಿ ತನ್ನ ಪ್ರತಿಜ್ಞೆಯನ್ನು ಪೂರ್ಣ ಮಾಡಿದನು. ಮುಂದೆ ದಾಶರಥಿಯಾದ ರಾಮನು ಅವನ ಗರ್ವ ಹರಣ ಮಾಡಿದನು. ಕೊನೆಗೆ ಕಶ್ಯಪನ ಹೇಳಿಕೆಯಂತೆ ಪರಶುರಾಮನು ಸಮುದ್ರ ತೀರಕ್ಕೆ ಹೋಗಿ ಅಲ್ಲಿಯೇ ಕೊಂಕಣ ಪ್ರಾಂತದಲ್ಲಿ ಉಳಿದನು. ಜಯ ಜಯ ರಘುವೀರ ಸಮರ್ಥ ಶ್ರೀರಾಮ ಸಮರ್ಥ. 123 ಶ್ಲೋಕ. ಅಹಲ್ಲೇ ಸತೀಲಾಗಿ ಅರಣ್ಯ ಪಂಥೆ ಉಢಾವ ಪುಢೇ ದೇವ ಬಂದೀತಯಾತೆ ಬಳೆ ಶೋಡಿತಾಘಾವ ಘಾಲಿ ನಿಶಾನಿ ಉಪೇಕ್ಷಿ ಕದಾ ರಾಮದಾಸಾಭಿಮಾನಿ. ಭಾವಾರ್ಥ. ಅರಣ್ಯದಲ್ಲಿಂದ ಹೋಗುವಾಗ ದಾರಿಯಲ್ಲಿ ಶ್ರೀರಾಮನು ಸಾಧ್ವಿಯಾದ ಅಹಲ್ಯೆಯ ಉದ್ಧಾರ ಮಾಡಿದನು. ಅನಂತರ ರಾವಣನು ಬಂಧನದಲ್ಲಿಟ್ಟ ದೇವತೆಗಳನ್ನು ಮುಕ್ತಿಗೊಳಿಸಿದನು. ಅದಕ್ಕಾಗಿ ಅವನಿಗೆ ಯುದ್ಧ ಮಾಡಿ ತನ್ನ ಸಾಮರ್ಥ್ಯ ಪ್ರಯೋಗಿಸಬೇಕಾಯಿತು. ತಾತ್ಪರ್ಯವೇನೆಂದರೆ ಭಕ್ತರ ಕೈವಾರಿಯಾಗಿರುತ್ತಾನೆ. ಅವನು ಭಕ್ತರನ್ನು ಎಂದೂ ಉಪೇಕ್ಷೆ ಮಾಡುವುದಿಲ್ಲ. ವಿವರಣೆ. 1. ಗೌತಮನ ಹೆಂಡತಿಯಾದ ಅಹಲ್ಯೆಯು ಬಹಳ ದೊಡ್ಡ ಸಾಧ್ವಿಯಾಗಿದ್ದಳು. ಇಂದ್ರನು ಕಪಟವೇಷದಿಂದ ಅವಳನ್ನು ಭ್ರಷ್ಟಗೊಳಿಸಿದನು. ಪತಿಯ ಶಾಪದಿಂದ ಅವಳು ಅರಣ್ಯದಲ್ಲಿ ಶಿಲೆಯಾಗಿ ಬಿದ್ದಳು. ಶ್ರೀರಾಮ ಹಾಗೂ ಲಕ್ಷ್ಮಣರು ವಿಶ್ವಾಮಿತ್ರ ಋಷಿಯೊಂದಿಗೆ ಸೀತಾ ಸ್ವಯಂವರಕ್ಕಾಗಿ ಮಿಥಿಲೆಗೆ ಹೊರಟಿದ್ದರು. ದಾರಿಯಲ್ಲಿ ವಿಶ್ವಾಮಿತ್ರರ ಹೇಳಿಕೆಯಂತೆ ಶ್ರೀರಾಮನು ಆ ಶಿಲೆಗೆ ತನ್ನ ಪಾದದಿಂದ ಸ್ಪರ್ಶ ಮಾಡಿದನು. ಭಗವಂತನ ಚರಣ ಸ್ಪರ್ಶವಾದರೆ ಅಹಲ್ಯೆಯು ಮೊದಲಿನಂತಾದರು ಮತ್ತು ಮೋಕ್ಷ ಪದವನ್ನು ಹೊಂದಿದರು. 2. ರಾವಣನೇನು ಸಾಮಾನ್ಯನಾಗಿರಲಿಲ್ಲ. ಅವನು ದೊಡ್ಡ ತಪಶ್ಚರ್ಯ ಮಾಡಿ ಅನೇಕ ಶಕ್ತಿಗಳನ್ನು ಪಡೆದುಕೊಂಡಿದ್ದನು. ಅವುಗಳ ಸಹಾಯದಿಂದ ಅನೇಕ ದೇವತೆಗಳನ್ನು ತನ್ನ ಮನೆಯಲ್ಲಿ ಬಂಧನದಲ್ಲಿಟ್ಟಿದ್ದನು. ಶ್ರೀರಾಮನು ಯುದ್ಧ ಮಾಡಿ ತನ್ನ ಸಾಮರ್ಥ್ಯದಿಂದ ರಾವಣನನ್ನು ಸಂಹಾರ ಮಾಡಿ ದೇವತೆಗಳನ್ನು ಮುಕ್ತಗೊಳಿಸಿದನು. ಜೈ ಜಯ ರಘುವೀರ ಸಮರ್ಥ ಶ್ರೀರಾಮ ಸಮರ್ಥ. ಶ್ಲೋಕ 124. ತಯೇ ದ್ರೌಪದೀ ಕಾರಣೇ ಲಾಗವೇಗೆ ತ್ವರೇ ಧಾವತು ಸರ್ವ ಸಾಂಡೂ ನಿಮಾಗೆ ಕಲೀಲಾಗಿದಾಲ ಅಸೇ ಬೋಧ್ಯ ಮೌನಿ ಉಪೇಕ್ಷಿ ಕದಾ ದೇವ ಭಕ್ತಾಭಿಮಾನಿ. ಭಾವಾರ್ಥ. ಆ ದ್ರೌಪದಿಯು ಕರೆದೊಡನೆ ಭಗವಾನ್ ಶ್ರೀಕೃಷ್ಣನು ತನ್ನ ಎಲ್ಲ ಕಾರ್ಯಗಳನ್ನು ಬಿಟ್ಟು ಅತ್ಯಂತ ವೇಗವಾಗಿ ಅವಳಿಗಾಗಿ ಧಾವಿಸಿ ಬಂದನು. ಕಲಿಯುಗದಲ್ಲಿ ಭಗವಂತನು ಕೆಲವು ಕಾಲ ಮೌನ ವ್ರತ ಮಾಡಿರುತ್ತಾನೆ. ತಾತ್ಪರ್ಯವೇನೆಂದರೆ ಭಗವಂತನು ಭಕ್ತರ ಕೈವಾರಿಯಾಗಿರುತ್ತಾನೆ. ಅವನು ಭಕ್ತರನ್ನು ಉಪೇಕ್ಷಿಸುವುದಿಲ್ಲ. 2. ಧರ್ಮರಾಜನು ಜೂಜಿನಲ್ಲಿ ಸೋತನು ಹಾಗೂ ದುಃಶಾಸನನು ದ್ರೌಪದಿಯನ್ನು ಸಭೆಯಲ್ಲಿ ಇಳಿತಂದನು. ಮೊದಲು ಅವಳಿಗೆ ತನ್ನ ಪತಿಗಳಾದ ಪಾಂಡವರು ರಕ್ಷಿಸುತ್ತಾರೆಂದು ಅನಿಸಿತು. ಆದರೆ ಅವರೆಲ್ಲರೂ ತಲೆ ಕೆಳಗೆ ಹಾಕಿಕೊಂಡು ಕುಳಿತಿದ್ದರು. ಆಗ ಅವಳು ಜಗತ್ತಿನ ಆಶೆಯನ್ನು ಬಿಟ್ಟು ಅತ್ಯಂತ ಆರ್ತಭಾವನೆಯಿಂದ ಭಗವಂತನನ್ನು ಕರೆದಳು. ಅವಳ ಕೂಗನ್ನು ಕೇಳಿದೊಡನೆ ಭಗವಂತನು ಅತ್ಯಂತ ವೇಗದಿಂದ ಕೌರವರ ಸಭೆಗೆ ಬಂದನು ಹಾಗೂ ದ್ರೌಪದಿಯ ಮಾನ ರಕ್ಷಣೆ ಮಾಡಿದನು. 3. ಕಲಿಯುಗದಲ್ಲಿ ಭಗವಂತನು ಬೌದ್ಧಾವತಾರ ತಾಳಿ ಮೌನ ಧಾರಣೆ ಮಾಡಿದ್ದನೆಂಬುದು ಒಂದು ಅರ್ಥವಾದರೆ ಬೋಧ ಅಂದರೆ ಜ್ಞಾನಿ ಎಂಬ ಅರ್ಥವಿರುತ್ತದೆ. ಜ್ಞಾನ ಸ್ವರೂಪಿಯಾದ ಭಗವಂತನು ಈ ಯುಗದಲ್ಲಿ ಮೌನ ವ್ರತ ಧಾರಣೆ ಮಾಡಿರುತ್ತಾನೆ. ಅವನು ಭಕ್ತರ ಹೊರತಾಗಿ ಬೇರೆಯವರೊಡನೆ ಮಾತನಾಡುವುದಿಲ್ಲ. ಜಯ ಜಯ ರಘುವೀರ ಸಮರ್ಥ ಶ್ರೀರಾಮ ಸಮರ್ಥ. ಅನಾಥ ದಿನಾಕಾರಣೆ ಜನ್ಮತಾಹೇ ಕಲಕಿ ಪುಢೇ ದೇವ ಮೋಣಾರಾಹೇ ಜಯಾ ವರ್ಣಿತಾಸೀನಲಿ ವೇದವಾಣಿ ಉಪೇಕ್ಷಿ ಕದಾ ದೇವ ಭಕ್ತಾಭಿಮಾನಿ. ಭಾವಾರ್ಥ. ಅನಾಥ ಹಾಗೂ ಅಸಹಾಯರಾದಂಥ ದೀನ ಜನರಿಗಾಗಿ ಭಗವಂತನು ಜನ್ಮ ತಾಳುತ್ತಾನೆ. ಮುಂದೆ ಕಲ್ಕಿ ರೂಪದಿಂದ ಭಗವಂತನ ಅವತಾರವಾಗುವುದಿರುತ್ತದೆ. ಇಂಥ ಭಗವಂತನ ವರ್ಣನೆ ಮಾಡುತ್ತಾ ಮಾಡುತ್ತಾ ವೇದಗಳು ದಣಿದು ಹೋಗಿರುತ್ತವೆ. ತಾತ್ಪರ್ಯವೇನೆಂದರೆ ಭಗವಂತನು ಭಕ್ತರ ಕೈವಾರಿಯಾಗಿರುತ್ತಾನೆ. ಅವನು ಭಕ್ತರ ಉಪೇಕ್ಷೆ ಮಾಡುವುದಿಲ್ಲ. ವಿವರಣೆ. 1. ಭಗವಂತನಿಗೆ ಅವತಾರ ತೆಗೆದುಕೊಳ್ಳಲು ಹಚ್ಚುವುದು ಭಕ್ತರ ಕೈಯಲ್ಲಿ ಇರುತ್ತದೆ. ವ್ಯಾವಹಾರಿಕ ಅನಾಥತನ
ಹಾಗೂ ದೀನತನಗಳು ಭಗವಂತನಿಗೆ ತಲುಪಿಯೇ ತಲುಪುತ್ತವೆಂಬ ನಿಶ್ಚಯವಿಲ್ಲ. ಪರಿಸ್ಥಿತಿಯ ಕಾರಣದಿಂದ ಯಾರ ಅಂತಃಕರಣವು ಆರ್ತವಾಗುತ್ತದೆಯೋ ಹಾಗೂ ಭಗವಂತನ ಹೊರತಾಗಿ ಬೇರೆ ಯಾರ ಆಶೆಯು ಉಳಿಯುವುದಿಲ್ಲವೋ ಆಗವನ ಕೂಗು ಭಗವಂತನವರಿಗೆ ತಲುಪುತ್ತದೆ ಹಾಗೂ ಅವನು ಸಹಾಯಕ್ಕಾಗಿ ಧಾವಿಸುತ್ತಾನೆ. ಎರಡು, ಒಬ್ಬ ಬ್ರಹ್ಮಚಾರಿಯು ಕೈಯಲ್ಲಿ ಖಡ್ಗ ಹಿಡಿದುಕೊಂಡು ಬಂದು ಕುದುರೆಯ ಹಿಂದೆ ನಡೆದಿರುತ್ತಾನೆಂದು ಕಲ್ಕಿಯ ಅವತಾರದಲ್ಲಿ ಕಂಡುಬರುತ್ತದೆ. ಇಲ್ಲಿ ಕುದುರೆಯು ರಾಜಸತ್ತೆಯನ್ನು ತೋರಿಸುತ್ತದೆ. ಬ್ರಹ್ಮಚಾರಿಯು ಧರ್ಮದ ಪ್ರತೀಕನಾಗಿರುತ್ತಾನೆ. ಖಡ್ಗವು ಕ್ರಾಂತಿಯನ್ನು ತೋರಿಸುತ್ತದೆ. ಕಲ್ಕಿಯ ಅವತಾರವೆಂದರೆ ರಾಜ್ಯ ಕ್ರಾಂತಿ ಹಾಗೂ ಧರ್ಮ ಕ್ರಾಂತಿಗಳನ್ನು ಜೊತೆಗೆ ಮಾಡಿ ಹೊಸ ಸಮಾಜ ರಚನೆಯನ್ನು ಮಾಡುವ ಮಹಾಪುರುಷನಾಗಿರುತ್ತಾನೆ. ಮೂರು, ಕಲಿಯುಗವು ಭಾರತೀಯ ಸಂಸ್ಕೃತಿಯ ಇಳಿಮುಖ ಹಾಗೂ ಅವನತಿಯ ಕಾಲವೆಂದು ತಿಳಿಯಬೇಕು. ಅಧ್ಯಾತ್ಮ ಪ್ರಧಾನ ಹಾಗೂ ಧಾರ್ಮಿಕ ಪ್ರಧಾನ ಭಾರತೀಯ ಸಂಸ್ಕೃತಿಯು ಇಹಲೋಕ ಹಾಗೂ ಭೋಗ ಪ್ರಧಾನವಾದಂದಿನಿಂದ ಕಲಿಯುಗ ಪ್ರಾರಂಭವಾಗುತ್ತದೆ. ಸಂಸ್ಕೃತಿಯ ಜೀವನದಲ್ಲಿ ಪ್ರಗತಿಯ ಕಾಲವನ್ನು ಸಾವಿರ ವರ್ಷಗಳಿಂದ ಅಳೆಯುವಂತೆ ಅವನತಿಯ ಕಾಲವನ್ನು ಸಾವಿರ ವರ್ಷಗಳಿಂದ ಅಳೆಯುತ್ತಾರೆ. ಕಲಿಯುಗದಲ್ಲಿ ಭಗವಂತನು ಮೌನ ಧಾರಣೆ ಮಾಡಿರುತ್ತಾನೆಂಬುದರ ಅರ್ಥವು ಅಧ್ಯಾತ್ಮಕ್ಕೆ ಮಾಲಿನ್ಯ ಅಥವಾ ಗೌಣಭಾವ ಬಂದಿರುತ್ತದೆ ಎಂಬುದಾಗಿದೆ. ಈ ಮಾಲಿನ್ಯವನ್ನು ಇಲ್ಲದಂತೆ ಮಾಡುವುದಕ್ಕಾಗಿ ಸರ್ವಸಂತರು ಪರಾಕಾಷ್ಠೆ ಪ್ರಯತ್ನ ಮಾಡಿರುತ್ತಾರೆ. ಆದರೆ ಅವರಿಗೆ ಪರ್ಯಾಪ್ತ ಯಶ ಪ್ರಾಪ್ತವಾಗಿರುವುದಿಲ್ಲ. ಶ್ರೀ ಸಮರ್ಥರಂಥ ಶ್ರೇಷ್ಠ ತ್ಯಾಗಿ ಸನ್ಯಾಸಿಗಳಿಗೂ ಕೂಡ ಕೊನೆಗೆ ಪ್ರಪಂಚ ಸುಖೇ ಕರಾವ ಪರಿ ಕಾಹಿ ಪರಮಾರ್ಥಿ ವಾಢವಾವ ಪರಮಾರ್ಥ ಅವಘಾಚಿ ಬುಡವಾವ ಹೇ ವಿಹಿತ ನಮೇ ದಾಸಬೋಧ ಎಂದು ಪ್ರಾಪಂಚಿಕರೊಂದಿಗೆ ಒಪ್ಪಂದ ಮಾಡಿಕೊಳ್ಳಬೇಕಾಯಿತು. ಸದ್ಯದಲ್ಲಿ ಅಧ್ಯಾತ್ಮದ ಪುನರುಜ್ಜೀವನವಾದದ್ದರ ಭಾಸವಾಗುತ್ತದೆ. ಆದರೆ ಅದು ಅಧ್ಯಾತ್ಮದ ವಿಷಯದಲ್ಲಿಯ ಬೌದ್ಧಿಕ ಕುತೂಹಲವಾಗಿರುತ್ತದೆ, ನಿಜವಾದ ಪುನರುಜ್ಜೀವನವಾಗಿರುವುದಿಲ್ಲ. ಜಯ ಜಯ ರಘುವೀರ ಸಮರ್ಥ ಶ್ರೀರಾಮ ಸಮರ್ಥ. ಶ್ಲೋಕ 126. ಜನಾಕಾರಣೇ ದೇವ ಲೀಲಾವತಾರಿ ಬಹುತಾಪರಿಯಾದರೆ ವೇಷಧಾರಿ ದಯಾನೇನ ತೀತೇ ಜನ ಪಾಪರೂಪಿ ದುರಾತ್ಮೆ ಮಹಾನಷ್ಟ ಚಾಂಡಾಳ ಪಾಪಿ. ಭಾವಾರ್ಥ: ಭಕ್ತನಿಗಾಗಿ ಭಗವಂತನು ಸಹಜವಾಗಿ ದೇಹ ಧಾರಣೆ ಮಾಡಿಕೊಂಡು ಭೂಮಿಯ ಮೇಲೆ ಪ್ರಕಟನಾಗುತ್ತಾನೆ. ಅತ್ಯಂತ ಪ್ರೇಮದಿಂದ ಅವನು ಅನೇಕ ದೇಹಗಳ ವೇಷ ತೆಗೆದುಕೊಳ್ಳುತ್ತಾನೆ. ಇಂಥ ಭಗವಂತನನ್ನು ತಿಳಿಯುವುದರ ಪುಣ್ಯ ತಿಳಿಯದವರು ಪುಣ್ಯಹೀನರು, ಕೆಟ್ಟವರು, ಸದ್ಭಾವವಿಲ್ಲದವರು ಹಾಗೂ ಪಾಪಮಯರೆಂದು ತಿಳಿಯಬೇಕು. ವಿವರಣೆ: ಒಂದು, ಭಗವಂತನು ಭಕ್ತನ ಉಪೇಕ್ಷೆ ಮಾಡುವುದಿಲ್ಲ ಎಂಬುದನ್ನು 6-7 ಶ್ಲೋಕಗಳಲ್ಲಿ ಹೇಳಿದ ಮೇಲೆ ಶ್ರೀ ಸಮರ್ಥರು ಈ ಶ್ಲೋಕದಲ್ಲಿ ಭಕ್ತ ಜೀವನದಲ್ಲಿ ಒಂದು ಅತ್ಯಂತ ಮಹತ್ವದ ಅನುಭವ ಹೇಳಿರುತ್ತಾರೆ. ಶ್ರೀ ಸಮರ್ಥರ ಅಭಿಪ್ರಾಯವೇನೆಂದರೆ ಪ್ರತಿಯೊಬ್ಬ ಭಕ್ತನೊಂದಿಗೆ ಭಗವಂತನ ಒಂದು ಅವತಾರವಾಗುತ್ತದೆ. ಇಷ್ಟೇ ಅಲ್ಲದೆ ಭಗವಂತನ ದರ್ಶನದ ಉಳಿದ ಮಾರ್ಗಗಳು ಹಾಗೂ ಭಕ್ತಿ ಮಾರ್ಗ ಇವುಗಳಲ್ಲಿ ಇದೇ ಪ್ರಧಾನ ವ್ಯತ್ಯಾಸವೆಂದು ತಿಳಿಯಬೇಕು. ಉಳಿದ ಮಾರ್ಗಗಳಲ್ಲಿ ಭಗವಂತನು ತನ್ನ ಸ್ಥಾನದಿಂದ ಕೆಳಗೆ ಬರುವ ಪ್ರಶ್ನೆಯೇ ಬರುವುದಿಲ್ಲ. ಏಕೆಂದರೆ ಜ್ಞಾನಿಗಳಾಗಲಿ ಅಥವಾ ಯೋಗಿಗಳಾಗಲಿ ಆಳವಾದ ಚಿಂತನೆಯಿಂದ ಅಥವಾ ವೃತ್ತಿ ನಿರೋಧದಿಂದ ಸೂಕ್ಷ್ಮದಲ್ಲಿ ಪ್ರವೇಶಿಸಿ ಭಗವಂತನ ಚರಣಗಳವರೆಗೆ ತಲುಪುತ್ತಾರೆ. ಭಕ್ತನಿಗೆ ಹಾಗೆ ಮಾಡಲು ಬರುವುದಿಲ್ಲ. ನಿಜವಾದ ಅಸ್ತಿತ್ವದ ನಿಷ್ಠೆಯಿಂದ ಅವನು ಆರ್ತನಾಗಿ ಭಗವಂತನನ್ನು ಕರೆಯುತ್ತಾನೆ. ಆ ಕರೆಯುವಿಕೆಯ ತಳಮಳವು ಅಪೇಕ್ಷಿತವಾದಷ್ಟು ಹೆಚ್ಚಾಯಿತೆಂದರೆ ಸ್ವತಃ ಭಗವಂತನೇ ತನ್ನ ಸ್ಥಾನದಿಂದ ಕೆಳಗೆ ಇಳಿಯುತ್ತಾನೆ ಹಾಗೂ ಭಕ್ತನಿಗೆ ಪ್ರಿಯವಾದ ಸ್ಥೂಲವಾದ ದೇಹ ಧರಿಸಿಕೊಂಡು ಅವನ ಜೀವನದಲ್ಲಿ ವರ್ತಿಸುತ್ತಾನೆ. ಇದರ ಪರಿಣಾಮದಿಂದಾಗಿ ಅವನಿಗೆ ಅವನ ಪರಿವಾರದವರು ಎಷ್ಟೊಂದು ಸತ್ಯವೆನಿಸುತ್ತಾರೋ ಅಷ್ಟು ಸಗುಣ ಭಗವಂತನು ಸತ್ಯವೆನಿಸುತ್ತಾನೆ. ಭಗವಂತನ ನಿರಂತರ ಸಾನ್ನಿಧ್ಯದ ವರ್ಣನೆ ಮಾಡುತ್ತಾ ಶ್ರೀ ಸಮರ್ಥರು ಅನ್ನುವುದೇನೆಂದರೆ ಜೇಥೇ ದಾವೇ ತೇಥೇ ರಾಮ ಸಮಾಗಮಿ ಆತ ಕಾಸಯಾಬಿ ಖಂತೀಕರು ಖಂತೀಕರು ಜಾಚಿ ತೋ ಸಮಾಗಮೇಚಿ ಪಾಹಕ ಸುಖಾಚಿ ಘಡಿ ಹೋಯ. ತಾತ್ಪರ್ಯವೇನೆಂದರೆ ನಾನು ಹೋದಲ್ಲಿ ರಾಮನು ನನ್ನ ಜೊತೆಗೆ ಇರುತ್ತಾನೆ. ಅಂದಮೇಲೆ ನಾನು ಯಾರ ಚಿಂತೆ ಮಾಡುವೆನು, ಯಾರ ಚಿಂತೆ ಮಾಡುವೆನೋ ಅವನ ಜೊತೆಗೆ ಇರುತ್ತಾನೆ. ಅವನನ್ನು ನೋಡಿದರೂ ನನಗೆ ಸಮಾಧಾನವೆನಿಸುತ್ತದೆ. ಭಕ್ತನಿಗೆ ಪ್ರಾಪ್ತವಾದ ಇಂಥ ಭಗವಂತನ ಸಾನ್ನಿಧ್ಯದಲ್ಲಿ ಅವನ ಜೀವನವು ಸಮಾಧಾನದಿಂದ ತುಂಬಿ ಹೋಗುತ್ತದೆ. ಎರಡು, ಸಮಾಧಾನ ಸಂಪಾದಿಸುವ ಸಹಜ ಸಾಧ್ಯವಾದ ಯುಕ್ತಿಯು ಪ್ರಾಪ್ತವಿದ್ದರೂ
ಜನರು ಅದರ ಉಪಯೋಗ ಮಾಡಿಕೊಳ್ಳುವುದಿಲ್ಲ ಎಂಬುದರ ಬಗ್ಗೆ ಉದ್ವೇಗ ಹೊಂದಿ ಸಮರ್ಥರು ಅವರನ್ನು ಪಾಪಿ ಅಥವಾ ದುರಾಚಾರಿ ಅನ್ನುತ್ತಾರೆ ಜಯ ಜಯ ರಘುವೀರ ಸಮರ್ಥ ಹೇ ಮನಸ್ ಶ್ರೀರಾಮ ಸಮರ್ಥ ಹೇ ಮನಸ್ಸೇ ಸಂತರ ಸಹವಾಸ ಮಾಡು ಶ್ಲೋಕ 127 ಜಗೀ ಧನ್ಯತೋ ರಾಮ ಸುಖೇ ನಿವಾರ ಕಥಾಯಿ ಕಥಾ ಸರ್ವ ತಲ್ಲೀನದಾಲ ದೇಹ ಭಾವನಾ ರಾಮ ಬೋಧೆ ಉಡಾದಿ ಮನೋವಾಸನಾ ರಾಮ ರೂಪೀ ಉಡಾದಿ ಭಾವಾರ್ಥ ಭಗವಂತನ ದಿವ್ಯ ಕಥೆಗಳನ್ನು ಕೇಳುತ್ತಾ ಕೇಳುತ್ತಾ ಅವನೊಂದಿಗೆ ತಾದಾತ್ಮ್ಯನಾಗುವವನು ಹಾಗೂ ಭಗವಂತನ ಆನಂದದಿಂದ ಸಮಾಧಾನ ಹೊಂದುವವನು ಈ ಜಗತ್ತಿನಲ್ಲಿ ಧನ್ಯನಾಗಿರುತ್ತಾನೆ ಭಗವಂತನ ಜ್ಞಾನ ಪ್ರಕಾಶದಿಂದ ನಾನು ದೇಹವಿರುತ್ತೇನೆಂಬ ಭಾವನೆಯು ಇಲ್ಲದಂತಾಗುತ್ತದೆ ಅಲ್ಲದೆ ಅವನ ಅಂತರಂಗದಲ್ಲಿ ಎಲ್ಲ ವಾಸನೆಗಳು ಭಗವಂತನ ಸ್ವರೂಪದಲ್ಲಿ ಲೀನವಾಗಿ ಹೋಗುತ್ತವೆ ವಿವರಣೆ 1 ಮನುಷ್ಯನ ಮನಸ್ಸಿನ ಒಂದು ಮುಖ್ಯ ಧರ್ಮವೇನೆಂದರೆ ಅವನ ಸುಖಕ್ಕೆ ಏನಾದರೂ ಆಲಂಬನ ಬೇಕಾಗುತ್ತದೆ ಅದರ ಸುಖಕ್ಕೆ ಏನಾದರೂ ಒಂದು ಆಲಂಬನ ಬೇಕಾಗುತ್ತದೆ ಯಾವ ವಸ್ತುವಿನಿಂದ ಹಾಗೂ ವ್ಯಕ್ತಿಯಿಂದ ನಮಗೆ ಸುಖ ಪ್ರಾಪ್ತವಾಗುತ್ತದೆ ಎಂಬ ಕಲ್ಪನೆ ಇರುತ್ತದೆಯೋ ಅದರ ಚಿಂತನೆಯಲ್ಲಿ ಮನುಷ್ಯನು ತನಗರಿಯದಂತೆ ರಮಿಸುತ್ತಾನೆ ಸಮರ್ಥರ ಅಭಿಪ್ರಾಯವೇನೆಂದರೆ ಮನುಷ್ಯನು ಭಗವಂತನನ್ನು ತನ್ನ ಸುಖದ ಆಲಂಬವನನ್ನಾಗಿ ಮಾಡಿಕೊಳ್ಳಬೇಕು ಯಾರ ಸುಖವು ಭಗವಂತನಲ್ಲಿ ಕೇಂದ್ರಿತವಾಗುತ್ತದೆಯೋ ಅವನು ಸಹಜವಾಗಿಯೇ ಭಗವಂತನ ಲೀಲಾ ಪ್ರಸಂಗಗಳಲ್ಲಿ ರೂಪ ಹಾಗೂ ಗುಣವರ್ಣನೆಯಲ್ಲಿ ತಲ್ಲೀನಾಗುತ್ತಾನೆ ಭಗವಂತನು ಸ್ವತಃ ಆನಂದ ಸ್ವರೂಪನಾಗಿರುವುದರಿಂದ ಅವನ ಚಿಂತನೆಯಲ್ಲಿ ತಲ್ಲೀನಾದವನು ತಾನಾಗಿಯೇ ಸಮಾಧಾನ ಹೊಂದುತ್ತಾನೆ ಹೀಗೆ ಭಗವಂತನ ಆನಂದದಿಂದ ಸಮಾಧಾನ ಹೊಂದಿದ ಮನುಷ್ಯನ ಜೀವನವು ನಿಜವಾಗಿಯೂ ಧನ್ಯವಾಗಿರುತ್ತದೆ 2 ಭಗವಂತನು ಆನಂದರೂಪನಾಗಿರುವಂತೆ ಚಿನ್ಮಯನಾಗಿರುತ್ತಾನೆ ಅಂದರೆ ಜ್ಞಾನಸ್ವರೂಪನಾಗಿರುತ್ತಾನೆ ಅವನ ನಿರಂತರ ಚಿಂತನೆಯಿಂದ ಅಜ್ಞಾನವು ದೂರವಾಗುತ್ತದೆ ನಾನು ದೇಹವಿರುತ್ತೇನೆ ಎಂಬ ಭಾವನೆಯೇ ಅಜ್ಞಾನದ ಲಕ್ಷಣವಾಗಿರುತ್ತದೆ ಭಗವಂತನ ಅನುಸಂಧಾನದಿಂದ ಅದು ಕಳಚಿ ಹೋಗುತ್ತದೆ 3 ಅಜ್ಞಾನದಿಂದಾಗಿ ನಾನು ಅಪೂರ್ಣನಿರುತ್ತೇನೆಂದು ಅನಿಸುತ್ತದೆ ತನ್ನ ಅಪೂರ್ಣತೆಯನ್ನು ಕಳೆದುಕೊಳ್ಳುವುದಕ್ಕಾಗಿ ಮನುಷ್ಯನು ಇದು ಬೇಕು ಇದು ಬೇಡವೆಂದು ಅಪೇಕ್ಷಿಸುತ್ತಾನೆ ಈ ವೃತ್ತಿಗೆ ವಾಸನೆ ಅನ್ನುತ್ತಾರೆ ಭಗವಂತನು ಆನಂದರೂಪ ಹಾಗೂ ಜ್ಞಾನರೂಪನಾಗಿರುವಂತೆ ಅವನು ಪೂರ್ಣರೂಪ ಹಾಗೂ ಸತ್ಸ್ವರೂಪನೂ ಆಗಿರುತ್ತಾನೆ ಅಪೂರ್ಣವಾದದ್ದು ಪೂರ್ಣವಾಗಬೇಕೆಂದರೆ ಪೂರ್ಣವು ಆ ಅಪೂರ್ಣತೆಯನ್ನು ತನ್ನಲ್ಲಿ ಸೇರಿಸಿಕೊಳ್ಳುತ್ತದೆ ಆಗ ಅಪೂರ್ಣವು ಅಪೂರ್ಣವಾಗಿ ಉಳಿಯುವುದಿಲ್ಲ ಆದ್ದರಿಂದ ಅವನ ವಾಸನೆ ಶೇಷ ಉಳಿಯುವುದಿಲ್ಲ ಭಗವಂತನ ಚರಣಗಳಲ್ಲಿ ಮನಸ್ಸನ್ನು ತೊಡಗಿಸಿದರೆ ಅದು ತನ್ಮಯವಾಗುತ್ತದೆ ಜಯ ಜಯ ರಘುವೀರ ಸಮರ್ಥ ಶ್ರೀರಾಮ ಸಮರ್ಥ ಶ್ಲೋಕ 128 ಮನಾ ವಾಸನಾ ವಾಸುದೇವಿ ವಸೋದೆ ಮನಾ ಕಾಮನಾ ಕಾಮ ಸಂಗೀನ ಸೋದೆ ಮನಾ ಕಲ್ಪನಾ ವಾವು ಪ್ರೀತೇನ ಕೀಜೆ ಮನಾ ಸಜ್ಜನಾ ಸಜ್ಜನಿ ವಸ್ತಿ ಕೀಜೆ ಭಾವಾರ್ಥ ಹೇ ಸಜ್ಜನ ಮನಸ್ಸೇ ನನಗೆ ಭಗವಂತನು ಬೇಕು ಎಂಬ ಭಾವನೆ ಇಟ್ಟುಕೊಳ್ಳಲು ಅಭ್ಯಂತರವಿಲ್ಲ ಆದರೆ ಕಾಮವಾಸನೆ ತೃಪ್ತಪಡಿಸಿಕೊಳ್ಳುವ ವಾಸನೆ ಇಟ್ಟುಕೊಳ್ಳಬೇಡ ಅದರಂತೆ ವಾಸನಾ ತೃಪ್ತಿಯ ನಾದಕ್ಕೆ ಬಿದ್ದು ಬಹಳಷ್ಟು ಕಲ್ಪನೆ ಮಾಡಬೇಡ ಇದೆಲ್ಲವನ್ನು ಸಾಧಿಸುವುದಕ್ಕಾಗಿ ಸಂತರ ಸಹವಾಸ ಮಾಡು ವಿವರಣೆ 1 ನಾವು ಅವಿದ್ಯೆಯ ಪ್ರಭಾವದಲ್ಲಿ ಇರುವವರೆಗೆ ನಮ್ಮ ಅಂತರಂಗದಲ್ಲಿ ವಾಸನೆಗಳು ಬಂದೇ ಬರುತ್ತವೆ ವಾಸನೆಗಳು ಬರುವುದೇ ಆದರೂ ಭಗವಂತನನ್ನು ಕುರಿತು ಇರಬೇಕು ಅವು ಕಾಮವಾಸನೆ ತೃಪ್ತಿಪಡಿಸಿಕೊಳ್ಳುವಂಥವು ಆಗಿರಬಾರದು ಮುಳ್ಳಿನಿಂದಲೇ ಮುಳ್ಳು ತೆಗೆಯುವಂತೆ ಭಗವಂತನ ವಿಷಯದ ಬಗ್ಗೆ ಇರುವ ವಾಸನೆಯಿಂದ ಉಳಿದೆಲ್ಲ ವಾಸನೆಗಳನ್ನು ನಿರ್ಮೂಲ ಮಾಡಬೇಕು ಈ ಪ್ರಕ್ರಿಯೆಯಲ್ಲಿ ಭಕ್ತಿ ಮಾರ್ಗದ ಮರ್ಮ ಪ್ರಾಪ್ತವಾಗುತ್ತದೆ 2 ವಾಸನೆಯು ಮನುಷ್ಯನನ್ನು ಸ್ವಸ್ಥವಾಗಿ ಇರಗೊಡುವುದಿಲ್ಲ ಅದನ್ನು ತೃಪ್ತಪಡಿಸಿಕೊಳ್ಳುವುದಕ್ಕಾಗಿ ಏನಾದರೂ ಕರ್ಮ ಮಾಡಲು ಹಚ್ಚುತ್ತದೆ ಕರ್ಮ ಮಾಡುವುದರಿಂದ ಮೇಲೆ ಜಗತ್ತಿನ ಸಂಬಂಧ ಬರುತ್ತದೆ ಜಗತ್ತಿನ ಉಪಯೋಗ ಮಾಡಿಕೊಂಡು ತನ್ನ ವಾಸನೆಯನ್ನು ತೃಪ್ತಪಡಿಸಿಕೊಳ್ಳಲು ಮನುಷ್ಯನು ಕಲ್ಪನೆ ಮಾಡುತ್ತಾನೆ ಆದ್ದರಿಂದ ಅವನ ಮನಸ್ಸಿಗೆ ಸ್ವಸ್ಥತೆ ಸಿಗುವುದಿಲ್ಲ 3 ಇದೆಲ್ಲವನ್ನು ದೂರಗೊಳಿಸುವುದಕ್ಕಾಗಿ ಮನುಷ್ಯನು ಸಂತರ ಸಹವಾಸ ಮಾಡಬೇಕು ತನ್ನ ವಾಸನೆಯನ್ನು ಭಗವಂತನಿಗೆ ನಿವೇದಿಸಿ ಮನಸ್ಸಿನಿಂದ ಸ್ವಸ್ಥವಾಗಿರಬೇಕೆಂಬ ಯುಕ್ತಿಯನ್ನು ಸಂತರೇ ಕಲಿಸುತ್ತಾರೆ ಜಯ ಜಯ ರಘುವೀರ ಸಮರ್ಥ ಶ್ರೀರಾಮ ಸಮರ್ಥ ಶ್ಲೋಕ 129 ಗತಿ ಕಾರಣೇ ಸಂಗತಿ ಸಜ್ಜನಾಚಿ
मती पालटेशु मती दुर्जनाची रति नायिके चापति नष्टा हे मनोनी मनातीत हू निराहे। भावार्थ सज्जन अंदर संतर सहवास दुष्ट बुद्धिय मनुष्य बुद्धियों परिवर्तन अब शुद्ध बुद्धिया आदरिंद कोनेगे सद्गति आगबेकागिद्दरे संतर सहवास माडबेकु। कामवासनेयु जीवनवन्नु नाशगोळिसुत्तदे आदरिंद मनुष्यनु मनस्सिन अधीननागबारदु। विवरणे ओंदु संतर दृष्टियिंद जगत्तिनल्लि मनुष्यर वर्गगळु एरडु ओंदु शुद्ध बुद्धिय मनुष्यर वर्ग एरडु दुष्ट बुद्धिय मनुष्यर वर्ग। मनुष्यनन्नु सुधारिसुवुदक्कागि अवन बुद्धियल्लि परिवर्तने माडबेकागुत्तदे। ಬುದ್ಧಿಯಲ್ಲಿ ಪರಿವರ್ತನೆ ಮಾಡುವುದಕ್ಕಾಗಿ ಅನೇಕ ಉಪಾಯಗಳಿರುತ್ತವೆ, ಆದರೆ ಅವುಗಳಿಂದ ಬುದ್ಧಿಯಲ್ಲಿ ಮೇಲೆ ಮೇಲಿನ ಪರಿವರ್ತನೆ ಆಗುತ್ತದೆ, ಅದು ಮೂಲದಿಂದ ಸುಧಾರಿಸುವುದಿಲ್ಲ. ಅದನ್ನು ಅತ್ಯಂತ ಆಮೂಲಾಗ್ರ ಪರಿವರ್ತಿಸುವ ಒಂದೇ ಒಂದು ರಾಮಬಾಣ ಉಪಾಯವೆಂದರೆ ಸಂತರ ಸಹವಾಸವಾಗಿರುತ್ತದೆ. ಬುದ್ಧಿಯು ಶುದ್ಧವಾಯಿತೆಂದರೆ ವಿಚಾರಗಳು ಶುದ್ಧವಾಗುತ್ತವೆ. ಶುದ್ಧ ವಿಚಾರ ಮಾಡುವ ಮನುಷ್ಯನು ಅಂತರಂಗದಿಂದ ಶುದ್ಧನಾಗುತ್ತಾನೆ. ಆಗುವ ಅಂತರಂಗದಿಂದ ಶುದ್ಧನಾಗಿರುವ ಮನುಷ್ಯನಿಗೆ ಅವನಿಗೆ ಉತ್ತಮ ಗತಿ ಪ್ರಾಪ್ತವಾಗುತ್ತದೆ. ಶ್ರೀ ಸಮರ್ಥರ ಕಾಲದಲ್ಲಿ ಆಗಲಿ ಅಥವಾ ಈಗಾಗಲಿ ದುಡ್ಡು ಹಾಗೂ ಕಾಮವಾಸನೆಗಳು ಸಮಾಜದಲ್ಲಿ ಉತ್ತಮ ಉತ್ತಮ ಮನುಷ್ಯರನ್ನು ಭ್ರಷ್ಟಗೊಳಿಸಿರುವುದು ಕಂಡುಬರುತ್ತದೆ. ದೇಹಬುದ್ಧಿಯ ಭೂಮಿಕೆಯಲ್ಲಿ ಕಾಮವಾಸನೆಯ ಭೋಗವು ಆನಂದದ ಝುಳುಕು ತೋರಿಸುತ್ತದೆ. ಆದ್ದರಿಂದ ಅದಕ್ಕಾಗಿ ಮನುಷ್ಯನು ತನ್ನ ಜಾಣತನವನ್ನೆಲ್ಲ ಮರೆಯುತ್ತಾನೆ ಹಾಗೂ ಅತ್ಯಂತ ದೀನನಾಗುತ್ತಾನೆ. ಎರಡು, ಕಾಮವಾಸನೆಯ ಅನಿಯಂತ್ರಿತತನ ಕಡಿಮೆಯಾಗಬೇಕೆಂದು ಹಾಗೂ ಅದರ ಭೋಗದಲ್ಲಿಯ ಉಚ್ಛೃಂಖಲತನವು ಮರ್ಯಾದೆಯಲ್ಲಿರಬೇಕೆಂದು ಪ್ರತಿಯೊಂದು ಸಮಾಜವು ಧಾರ್ಮಿಕ ಹಾಗೂ ಲೌಕಿಕ ಬಂಧನಗಳನ್ನು ಹಾಕುತ್ತದೆ. ಆದರೆ ಇಷ್ಟೇ ಪರ್ಯಾಪ್ತವಾಗುವುದಿಲ್ಲ. ಕನಿಷ್ಠ ಪಕ್ಷ ಭಗವಂತನ ಸುಖ ಅನುಭವಿಸಬೇಕೆಂದವರು ಇಷ್ಟೇ ಬಂಧನಗಳಿಂದ ಸಂತುಷ್ಟರಾದರೆ ನಡೆಯುವುದಿಲ್ಲ. ಕಾಮವಾಸನೆಯ ವಾಸ್ತವ್ಯವು ದೇಹದ ಅವಸ್ಥೆಯಲ್ಲಿರುವಷ್ಟು ಅಥವಾ ಅದಕ್ಕಿಂತಲೂ ಹೆಚ್ಚು ಮನಸ್ಸಿನ ಅವಸ್ಥೆಯಲ್ಲಿರುತ್ತದೆ. ವಾಸನೆಯನ್ನು ಅನುಭವಿಸುವುದಕ್ಕಾಗಿ ಶರೀರವು ಉದ್ದೀಪ್ತವಾಗಿದ್ದು ಮನಸ್ಸು ಅದರಲ್ಲಿ ತತ್ಪರವಿಲ್ಲದಿದ್ದರೆ ಅದನ್ನು ಅನುಭವಿಸುವುದರಲ್ಲಿ ರಸ ನಿರ್ಮಾಣವಾಗುವುದಿಲ್ಲ. ಇಷ್ಟೇ ಅಲ್ಲದೆ ಮನಸ್ಸಿನಲ್ಲಿ ಆ ವಾಸನೆ ಇಲ್ಲದಿದ್ದರೆ ದೇಹವು ಅಷ್ಟೊಂದು ಉದ್ದೀಪ್ತವೂ ಆಗುವುದಿಲ್ಲ. ಆದ್ದರಿಂದ ಕಾಮವಾಸನೆಯನ್ನು ಜಯಿಸುವುದಕ್ಕಾಗಿ ಮನಸ್ಸನ್ನು ಭಗವಂತನ ಕಡೆಗೆ ತೊಡಗಿಸಿ ಅದರ ಆನಂದವನ್ನು ಅನುಭವಿಸುವ ಕಲ್ಪನೆಯನ್ನು ಬದಲು ಮಾಡುವುದು ಉತ್ತಮ ಉಪಾಯವಾಗಿರುತ್ತದೆ. ದೇಹದ ಮೂಲಕ ಸುಖ ಪಡುವ ವೃತ್ತಿ ಬದಲಾಯಿತೆಂದರೆ ಆನಂದ ಅನುಭವಿಸುವ ಕಲ್ಪನೆ ಬದಲಾಗುತ್ತದೆ. ಇದು ಸಾಧ್ಯವಾಗುವುದಕ್ಕಾಗಿ ವೃತ್ತಿಯ ಹಿಂದೆ ಹೋಗಬಾರದೆಂದು ಶ್ರೀ ಸಮರ್ಥರು ಹೇಳುತ್ತಾರೆ. ವೃತ್ತಿಯ ಆಚೆಗೆ ಇದ್ದುಕೊಂಡು ಅದರ ಕಡೆಗೆ ನೋಡುವುದಕ್ಕೆ ಮನಾತೀತನಾಗುವುದು ಅನ್ನುತ್ತಾರೆ. ಜೈ ಜೈ ರಘುವೀರ ಸಮರ್ಥ ಶ್ರೀರಾಮ ಸಮರ್ಥ. ಶ್ಲೋಕ 130. ಮನ ಅಲ್ಪಸಂಕಲ್ಪ ತೋಹೀನ ಸಾವ ಸದಾ ಸತ್ಯ ಸಂಕಲ್ಪ ಚಿತ್ತೀವ ಸಾವ ಜನಿ ಜಲ್ಪ ವಿಕಲ್ಪ ತೋಹೀ ತಾವ ರಮಾಕಾಂತ ಏಕಾಂತ ಕಾಳೀ ಭಜಾವ. ಭಾವಾರ್ಥ, ಹೇ ಮನಸ್ಸೇ, ಅಪೂರ್ಣ ಹಾಗೂ ಅಕುಂಚಿತವಾದದ್ದರ ವಿಷಯದಲ್ಲಿ ನಿಶ್ಚಯವಿರಬಾರದು. ಅದಕ್ಕೆ ಪ್ರತಿಯಾಗಿ ಪೂರ್ಣ ಹಾಗೂ ವಿಶಾಲವಾದದ್ದರ ಬಗ್ಗೆ ಮನಸ್ಸಿನಲ್ಲಿ ನಿಶ್ಚಯ ಹೊಂದಬೇಕು. ಸುಮ್ಮನೆ ಬಡಬಡಿಸಬಾರದು, ಸಂಶಯಕ್ಕೆ ಆಸ್ಪದ ಕೊಡಬಾರದು. ಏಕಾಂತದಲ್ಲಿ ಕುಳಿತು ಭಗವಂತನ ಚಿಂತನೆ ಮಾಡಬೇಕು. ವಿವರಣೆ 1. ಉಪನಿಷತ್ತುಗಳಲ್ಲಿ ಬ್ರಹ್ಮಸ್ವರೂಪಕ್ಕೆ ಸತ್ಯ ಅಥವಾ ಭೂಮ ಅಂದಿರುತ್ತಾರೆ, ಆದರೆ ದೃಶ್ಯ ಜಗತ್ತಿಗೆ ಅಸತ್ ಅಥವಾ ಅಲ್ಪ ಅಂದಿರುತ್ತಾರೆ. ಇವೆರಡುಗಳಲ್ಲಿ ಯಾವುದು ಸಂಪೂರ್ಣ ಸತ್ಯವಾಗಿರುತ್ತದೆ ಎಂದು ನಮಗೆ ವಿಶ್ವಾಸವಿರುತ್ತದೆಯೋ ಅದರ ವಿಷಯದಲ್ಲಿ ನಮ್ಮ ಮನಸ್ಸಿನಲ್ಲಿ ಸಂಕಲ್ಪಗಳು ಇರುತ್ತವೆ. ಶ್ರೀ ಸಮರ್ಥರ ಅಭಿಪ್ರಾಯವೇನೆಂದರೆ ಸಚ್ಚಿದಾನಂದ ಈಶ್ವರನೇ ಸಂಪೂರ್ಣ ಸತ್ಯವಿರುವುದರಿಂದ ಅವನಲ್ಲೇ ನಮ್ಮ ಮನಸ್ಸನ್ನು ತೊಡಗಿಸಬೇಕು. ಹೀಗೆ ಮಾಡುವುದರಿಂದ ಭಗವಂತನ ವಿಷಯದ ಸಂಕಲ್ಪಗಳೇ ಇರುತ್ತವೆ. ಸ್ಥಳ ಕಾಲಗಳಿಂದ ಬಂಧಿತವಾದ ಈ ಜಗತ್ತು ಸತ್ಯ ಹಾಗೂ ಅಸತ್ಯಗಳ ಮಿಶ್ರಣವಾಗಿರುವುದರಿಂದ ನಮ್ಮ ಮನಸ್ಸು ಅದಕ್ಕೆ ಅಂಟಿಕೊಂಡರೆ ಸ್ವಾರ್ಥದ ಸಂಕಲ್ಪಗಳೇ ಇರುತ್ತವೆ. ನಾವು ಅಲ್ಪ ಅಂದರೆ ಸಂಕುಚಿತರಾಗಿರ್ತೇವೆ. ಸಂಕುಚಿತನಲ್ಲಿ ಸಮಾಧಾನ ಸಿಗಲು ಶಕ್ಯವಿಲ್ಲ. 2. ವ್ಯರ್ಥ ಬಡಬಡಿಸುವುದರಿಂದ ಮನುಷ್ಯನ ಬಹಳಷ್ಟು ಶಕ್ತಿಯ ವ್ಯಯವಾಗುತ್ತದೆ. ವ್ಯವಹಾರದಲ್ಲಿ ಮಾತನಾಡದ ಹೊರತು ನಡೆಯುವುದಿಲ್ಲ. ಆದರೆ ಅವಶ್ಯಕತೆಗಿಂತ ಹೆಚ್ಚು ಮಾತನಾಡುವುದಿರುವುದರಿಂದ ವ್ಯವಹಾರವೇನೂ ಕೆಡುವುದಿಲ್ಲ. ಹೆಚ್ಚು ಮಾತನಾಡದಿರುವುದರಿಂದ
ವ್ಯವಹಾರವೇನೂ ಕೆಡುವುದಿಲ್ಲ. ಅದೇ ರೀತಿ ವಿವೇಕದಿಂದ ಕೂಡಿದ ಸಂಶಯವು ಯೋಗ್ಯವಿರುತ್ತದೆ. ಆದರೆ ಸಂಶಯ ವೃತ್ತಿಯಿಂದ ನಿರ್ಮಾಣವಾದ ಸಂಶಯವು ಮನಸ್ಸಿನ ಸ್ಥಿರತೆಗೆ ಹಾನಿಕಾರಕವಾಗಿರುತ್ತದೆ. ಸಂಶಯ ಪಡುವ ಮನುಷ್ಯನಿಗೆ ಮನಸ್ಸಿನ ಸ್ಥಿರತೆಯುಂಟಾಗಲು ಶಕ್ಯವಿಲ್ಲ. ಆದ್ದರಿಂದ ವ್ಯರ್ಥ ಬಡಬಡಿಕೆ ಹಾಗೂ ವಿಕಲ್ಪಗಳನ್ನು ತ್ಯಜಿಸುವುದು ಅವಶ್ಯವಿರುತ್ತದೆ. ಮೂರು, ಜೀವನದಲ್ಲಿ ಯಾವುದೇ ಮಹತ್ಕಾರ್ಯವಾಗಲು ಏಕಾಂತ ಚಿಂತನೆಯು ಬಹಳ ಅವಶ್ಯವಿರುತ್ತದೆ. ಏಕಾಂತ ರುಚಿಸುವವನಿಗೆ ಎಲ್ಲವೂ ಮೊದಲೇ ತಿಳಿಯಿತವನಿಗೆ ಅದರ ಹೊರತು ಮಹಾನತೆಗೆ ಸ್ಥಾನವೇ ಇಲ್ಲ ಎಂದು ದಾಸಬೋಧದಲ್ಲಿ ಶ್ರೀ ಸಮಸ್ತರು ಸ್ಪಷ್ಟ ಹೇಳುತ್ತಾರೆ. ಏಕಾಂತದಲ್ಲಿ ಮನಸ್ಸು ಏಕಾಗ್ರವಾಗುವಷ್ಟು ಲೋಕಾಂತದಲ್ಲಿ ಆಗಲು ಶಕ್ಯವಿಲ್ಲ. ಹಾಗೂ ಏಕಾಗ್ರತೆಯ ಹೊರತು ಮನಸ್ಸಿನ ಜ್ಞಾನಾರ್ಜನೆಯ ಸಾಮರ್ಥ್ಯ ಬೆಳೆಯುವುದಿಲ್ಲ. ಆದ್ದರಿಂದ ಎಲ್ಲ ಮಹಾಪುರುಷರು ಅಂದರೆ ಸಾಧುಸಂತರು ಕೂಡ ಜೀವನದಲ್ಲಿ ಕೆಲವು ಕಾಲವನ್ನಾದರೂ ಏಕಾಂತದಲ್ಲಿ ಕಳೆಯುತ್ತಾರೆ. ಶ್ರೀ ಸಮರ್ಥರದೆಲ್ಲೂ ವಿಲಕ್ಷಣವಾಗಿದ್ದಿತು. ಅವರು ಇಷ್ಟು ಪ್ರಚಂಡ ಲೋಕ ಸಂಗ್ರಹ ಮಾಡಿದರೂ ಕೂಡ ತಮ್ಮ ಏಕಾಂತವನ್ನೇನು ಬಿಡಲಿಲ್ಲ. ಜಾನಕಿ ಜೀವನ ಸ್ಮರಣ ಜಯ ಜಯ ರಾಮ್. ಸದ್ಗುರು ಸಮರ್ಥ ಸದ್ಗುರು ಶ್ರೀ ರಾಮದಾಸ ಸ್ವಾಮಿ ಮಹಾರಾಜ್ ಕೀ ಜಯ. ಜಯ ಜಯ ರಘುವೀರ ಸಮರ್ಥ ಶ್ರೀರಾಮ್.